ಇವತ್ತಿನ ಆಧ್ಯಾತ್ಮಿಕ ಪರಿಕಲ್ಪನ ಭಾಗವಾಗಿ ನಾವು ತಿಳ್ಕೊಳ್ಳುವಂಥ ಅಂಶ ಏನಂದರೆ ಅದ್ವೈತ ಬಗ್ಗೆ, ವಿಶೇಷವಾಗಿ ಅದ್ವೈತ ಬಗ್ಗೆ, ಶ್ರೀ ಶಂಕರ ಅದ್ವೈತ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಸೊ ಈ ಜ್ಞಾನ ನಮಗೆ ತಿಳಿಸ್ಕೊಡೋಕ್ಕೆ ಈಗಾಗಲೇ ಕನಗನಹಳ್ಳಿ ನಾಗರಾಜ್ ಅವರು ಆಗಮಿಸಿದ್ದಾರೆ, ಅವರನ್ನು ಸ್ವಾಗತ ಕೋರೋಣ. ವೆಲ್ಕಮ್ ಟು ಯು ಸರ್, ವೆಲ್ಕಮ್ ಟು ಯು, ಶುಭೋದಯ. ಅನ್ಮ್ಯೂಟ್ ಅನ್ಮ್ಯೂಟ್ ಮಾಡ್ಕೊಳ್ಳಿ ಸರ್. ನಮಸ್ಕಾರ ಸರ್, ಎಸ್ ಎಲ್ಲರಿಗೂ ಧನ್ಯವಾದಗಳು. ಏನು ಸರ್, ನೀವು ಮುಂದೆ ಕೊಡ್ಸಿ ಮುಂದೆ ಕೊಡ್ಸ್ಬೋದು. ಕರೆಕ್ಟ್, ಸ್ವಲ್ಪ ಸೌಂಡ್ ಸೌಂಡ್ ಬರ್ತದೆ ಸರ್, ಬ್ಯಾಕ್ಗ್ರೌಂಡ್ ಏನೋ ನಾಯ್ಸ್ ಬರ್ತದೆ ನೋಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಸ್ವಲ್ಪ ಇಲ್ಲಿ ಮನೆಯಲ್ಲಿ ಅದರಿಂದ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂತ ಇರ್ತಾರೆ ಸರ್, ಅದು ಅಂತ ಡಿಸ್ಟರ್ಬ್ ಮಾಡೋದಿಲ್ಲ. ಅಲ್ಲ, ಅಂದ್ರೆ ಸೌಂಡ್ ಸೌಂಡ್ ಬರ್ತಾ ಇದೆ, ಸೌಂಡ್ ಬರ್ತಾ ಇದೆ, ಅದು ರೆಕಾರ್ಡ್ ಆಗುತ್ತೆ, ಅದಕ್ಕೆ ಸ್ವಲ್ಪ ನಿಲ್ಸಕ್ಕೆ ಹೇಳಿ ಸ್ವಲ್ಪ. ರೈಟ್, ಓಕೆ ಸರ್, ಧನ್ಯವಾದಗಳು. ಮುಂದುವರ್ಸ್ಕೋ ಸರ್. ಎಸ್, ಎಲ್ಲರಿಗೂ ನಮಸ್ಕಾರ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಸರ್? ವಾಯ್ಸ್ ಕೇಳಿಸ್, ವಾಯ್ಸ್ ಕ್ಲಿಯರ್. ಧನ್ಯವಾದಗಳು. ಮೊಟ್ಟ ಮೊದಲು ಈ ಧ್ಯಾನ ಕೇಂದ್ರದ ಬ್ರಹ್ಮನಾಗಿರ್ತಕ್ಕಂಥ ಬ್ರಹ್ಮರ್ಷಿ ಅತ್ರಿಜ್ ಮಹಾರಾಜರಿಗೆ ನಮಸ್ಕರಿಸುತ್ತ, ಇಡೀ ಬ್ರಹ್ಮಾಂಡದ ಚೈತನ್ಯದ ಮೂರ್ತಿಭೂತ ಸ್ವರೂಪವಾಗಿರತಕ್ಕಂತಹ ಮಹಾವತಾರ ಬಾಬಾಜಿ ಅವರಿಗೆ ನಮಸ್ಕರಿಸುತ್ತ, ನನ್ನ ಆಧ್ಯಾತ್ಮ ಗುರುಗಳಿಗೆ ನಮಸ್ಕರಿಸುತ್ತ, ತಂದೆ ತಾಯಿಗಳಿಗೆ ನಮಸ್ಕರಿಸುತ್ತ, ಜಗತ್ತಿನ ಎಲ್ಲ ಪೂರ್ವ ಸೂರ್ಯಗಳಿಗೆ ನಮಸ್ಕರಿಸುತ್ತ, ಈ ದಿನ ನನ್ನ ಧ್ಯಾನ ಬಂಧು ಮಿತ್ರರಿಗೆ ನಮಸ್ಕರಿಸುತ್ತ, ಇವತ್ತು ನನಗೆ ಕೊಟ್ಟಿರತಕ್ಕಂಥ ಅದ್ವೈತ ಒಂದು ವಿವರಣೆ ಅಂತಕ್ಕಂತಹ ಸಂಗತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಮಾಸ್ಟರ್ಸ್. ನೀವೆಲ್ಲರಿಗೂ ಗೊತ್ತಿರೋದ್ರಿಂದ ಕೆಲವೊಂದು ಮೂಲಭೂತವಾದಂತಹ ತತ್ವಗಳನ್ನು ಹೆಚ್ಚಿಗೆ ವಿವರಿಸ್ತೆ, ಸಹಜವಾಗಿ ಅದ್ವೈತ ಅಂದ್ರೇನು, ಅದ್ವೈತ ಸಿದ್ಧಿ ಅಂದ್ರೇನು, ಅದ್ವೈತ ಅನುಭವ ಅಂದ್ರೇನು, ನಾವು ಹೇಗೆ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಕೆಲವಾರು ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಮಹಾರಾಜ್. ಎಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ಅದನ್ನ ಹಂಸಕ್ಷೀರ ನ್ಯಾಯದಂತೆ ಸ್ವೀಕರಿಸ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ಪ್ರತಿದಿನ ಬೆಳಗ್ಗೆ ಅನುಸಂಧಾನ ಮಾಡತಕ್ಕಂಥ ಶಂಕರಾಚಾರ್ಯರ ಮೂರು ಅದ್ವೈತ ಸೂತ್ರ ಸ್ವರೂಪವಾಗಿರ್ತಕ್ಕಂಥ ಸ್ತೋತ್ರವನ್ನು ತಮ್ಮೆಲ್ಲರಿಗೆ ಕೇಳೋದಕ್ಕೆ ನಾನು ಕೇಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದರೆ ಅದ್ವೈತದ ಎಲ್ಲ ವಿಚಾರಗಳನ್ನು ನಾವು ಮನನ ಮಾಡುವುದಕ್ಕೆ ಅತ್ಯಂತ ಸೂತ್ರ ರೂಪವಾಗಿರ್ತಕ್ಕಂಥ ಈ ಮೂರು ಶ್ಲೋಕಗಳು ಬಹಳ ಲೋಕಪ್ರಸಿದ್ಧವಾಗೂ ಅನುಭವ ಸಿದ್ಧವಾಗಿಯೂ ಬಹಳಷ್ಟು ಆಧ್ಯಾತ್ಮಿಕವಾದಂಥ ಚೈತನ್ಯವನ್ನು ಉಂಟು ಮಾಡತಕ್ಕಂಥದ್ದು ಆಗಿರೋದ್ರಿಂದ ಇದನ್ನು ನಾನು ಪ್ರತಿದಿನವೂ ನನ್ನ ಅನುದಿನದ ಆಧ್ಯಾತ್ಮ ಸಾಧನೆಯಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಮಾಡೋದಕ್ಕೆ ಈ ಶ್ಲೋಕಗಳನ್ನು ಬಳಸ್ತಾ ಇದ್ದೇನೆ. ಇದರ ಹೆಸರೇ ಪ್ರಾತಃ ಸ್ಮರಣ ಸ್ತೋತ್ರ ಅಂತ ಹೇಳಿ. ಬೆಳಗ್ಗೆ ಎದ್ದು ಯಾವುದೇ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವ ಮುಂಚೆ ಈ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು. ಪ್ರಾತಸ್ಮರಾಮಿ ಹೃದಿ ಸಂಸ್ಫುರದ ಆತ್ಮತತ್ವ ಸಚ್ಚಿತ್ ಸುಖಂ ಪರಮಹಂಸ ಗತಿಂ ತುರೀಯಂ ಯತ್ ಸ್ವಪ್ನ ಜಾಗರ ಸುಷುಪ್ತಿಮ ವೈತಿ ನಿತ್ಯಂ ತದ್ ಬ್ರಹ್ಮ ನಿಷ್ಕಲಮಹಂ ನ ಚ ಭೂತ ಸಂಘಃ ಪ್ರಾತರ್ಭಜಾಮಿ ಮನಸಾ ವಚಸಾಮಗಮ್ಯಂ ವಾಚೋ ವಿಭಾಂತಿ ಅನುಗ್ರಹೇಣ ಯನ್ನೇತಿ ನೇತಿ ವಚನೈರ್ ನಿಗಮ ಅವೋಚು ತಂ ದೇವ ದೇವಮಜಮಚ್ಯುತ ಮಾಹುರಗ್ನಂ ಪ್ರಾತರ್ನಮಾಮಿ ತಮಸ ಪರಮಾರ್ಕವರ್ಣಂ ಪೂರ್ಣ ಸನಾತನ ಪದಂ ಪುರುಷೋತ್ತಮಾಖ್ಯಂ ಯಸ್ಮಿನ್ ನಿಧಂ ಜಗದಶೇಷಮಶೇಷಮೂರ್ತೌ ರಜ್ವಾಭುಜಂಗಮ ಇವ ಪ್ರತಿಭಾಸಿತಂ ವೈ. ಇದು ಮೂರು ಶ್ಲೋಕಗಳು ಇಡೀ ಅದ್ವೈತವನ್ನ ಅತ್ಯಂತ ಹೃದಯಂಗಮವಾಗಿ ಮೂರು ಶ್ಲೋಕಗಳಲ್ಲಿ ವಿವರಿಸ್ತಕ್ಕಂಥದ್ದು. ಇದನ್ನು ಮನನ ಮಾಡೋದ್ರಿಂದ ಏನು ಫಲ ಅಂತಕ್ಕಂಥದ್ನ ನಾಲ್ಕನೇದಾಗಿ ಒಂದು ಫಲಶ್ರುತಿ ಶ್ಲೋಕದಲ್ಲಿ ಹೇಳ್ತಾರೆ. ಶ್ಲೋಕತ್ರಯಮಿದಂ ಪುಣ್ಯಂ ಲೋಕತ್ರಯ ವಿಭೂಷಣಂ ಪ್ರಾತಃ ಕಾಲೇ ಪಠೇದ್ಯಸ್ತು ಸಗಚ್ಛೇತ್ ಪರಮಂ ಪದಂ. ಇದು ಇದಕ್ಕೆ
ಫಲಶ್ರುತಿ ಏನು ಹೇಳ್ತಕ್ಕಂಥದ್ದು, ಅಂದರೆ ಈ ಶ್ಲೋಕಗಳನ್ನು ಪಠಿಸುವುದರಿಂದ ಅನುಸಂಧಾನ ಮಾಡುವುದರಿಂದ ಏನು ಪ್ರಯೋಜನ ಆಗ್ತದೆ ಅಂತ. ಶ್ಲೋಕತ್ರಯಮಿದಂ ಪುಣ್ಯಂ ಲೋಕತ್ರಯ ವಿಭೂಷಣಂ ಅಂತ ಹೇಳಿ, ಮೂರು ಲೋಕಗಳಲ್ಲಿ, ಮೂರು ಲೋಕಗಳಿಗೆ ಭೂಷಣಪ್ರಾಯವಾಗಿರ್ತಕ್ಕಂಥದ್ದು ಆ ಮೂರು ಅವಸ್ಥಾತ್ರಯವನ್ನು ವಿಚಾರ ಮಾಡ್ತಾ ಅಧ್ಯಾರೋಪ ಅಪವಾದ ಪ್ರಕ್ರಿಯೆ ಅಂತಕ್ಕಂಥ ವೇದಾಂತದ ಸಿಲಬಸ್ ಅನ್ನು ಇಟ್ಟುಕೊಂಡು ಶಂಕರಾಚಾರ್ಯರು ಅತ್ಯಂತ ಸುಲಭವಾಗಿ ಎಲ್ಲರಿಗೂ ಮುಟ್ಟುವಂತೆ, ಎಲ್ಲರಿಗೂ ಸುಲಭವಾಗಿ ಮನನವಾಗುವಂತೆ, ಅದನ್ನು ಎಷ್ಟು ಆಳವಾಗಿ ನಾವು ಮನನ ಮಾಡಿಕೊಳ್ತೀವೋ ಅಷ್ಟು ನಮಗೆ ಅನುಭವಗಮ್ಯವಾಗುವಂತೆ ಈ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ ಮಾಸ್ಟರ್ಸ್. ಇದನ್ನು ಒಂಚೂರು ವಿವರಣೆ ಮಾಡಿದರೆ ಅದ್ವೈತ ಸಿದ್ಧಾಂತದ ಪರಿಚಯ ಆಗ್ತದೆ ಅಂತ ನನ್ನ ಅನುಭವ. ಮೊದಲನೇದಾಗಿ ಅದ್ವೈತದ ಬಗ್ಗೆ ಮಾತಾಡ್ತೀವಿ ಅನ್ನೋದೇ ಒಂದು ತಪ್ಪು ಕಲ್ಪನೆ. ತಪ್ಪು ಕಲ್ಪನೆ ಅಂದರೆ ಅಸಾಧ್ಯವಾದಂಥ ಕಲ್ಪನೆ. ಯಾಕೆಂದರೆ ತೈತ್ತಿರೀಯ ಉಪನಿಷತ್ತಿನಲ್ಲಿ ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ತ ಮನಸಾ ಸಹ ಅಂತ ಹೇಳ್ತಾರೆ. ಯಾವ ಗಹನವಾದ ತತ್ವವನ್ನ ಮಾತು ಮನಸ್ಸುಗಳು ಮುಟ್ಟಲಾರದೆ ಹಿಂತಿರುಗಿದವೋ ಅಂತ ಅದರ ಅರ್ಥ. ಅಂದರೆ ಅದ್ವೈತ ಅಂತಕ್ಕಂಥದ್ದು ಅನುಭವೈಕ ವೇದ್ಯವಾದಂಥ ಒಂದು ಅನುಭವ, ತತ್ವಾನುಭವ. ಈ ಅದ್ವೈತದ ವಿಶೇಷತೆ ಏನಪ್ಪ ಅಂದರೆ, ಯಾರು ಇದನ್ನು ತಿಳ್ಕೊಳ್ತಾನೋ ಅವನು ಅದ್ವೈತಿಯಾಗಿ, ಅವನು ಆ ಪರಬ್ರಹ್ಮ ವಸ್ತುವೇ ಆಗ್ತಾನೆ. ಅದ್ವೈತವೆಂದರೆ ಬ್ರಹ್ಮಜ್ಞಾನವನ್ನು ತಿಳಿಸಿಕೊಡುವ ಒಂದಾನೊಂದು ಪ್ರಕ್ರಿಯೆ. ಇದು ಅನುಭವ ವೇದ್ಯವಾದಂಥ, ಅನುಭವಗಮ್ಯವಾದಂಥ ಪ್ರಕ್ರಿಯೆ. ಆದ್ದರಿಂದಲೇ ಅದ್ವೈತವನ್ನ ಬಾಯಲ್ಲಿ ಹೇಳುವುದು ಮಹಾ ಕಷ್ಟ. ಯಾಕೆಂದರೆ ಅದು ಇಂದ್ರಿಯಾತೀತವಾಗಿರ್ತಕ್ಕಂಥ ಅನುಭವವನ್ನು ನಮಗೆ ನಾವೇ ಆಗಿದ್ದೇವೆ ಅಂತಕ್ಕಂಥದ್ದನ್ನು ತೋರಿಸ್ತದೆ. ಎಲ್ಲ ವೇದಾಂತ ಉಪನಿಷತ್ತುಗಳು ಕೂಡ ಅದ್ವೈತವನ್ನೇ ಪ್ರತಿಪಾದನೆ ಮಾಡ್ತವೆ. ಎಲ್ಲ ತತ್ವ ಮಾರ್ಗಗಳು ಕೂಡ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಅದ್ವೈತ ಸಿದ್ಧಿಯ ಕಡೆಗೆ ಹೋಗ್ತವೆ. ಎಲ್ಲ ವಿಚಾರಗಳು ಕೂಡ ಅದ್ವೈತದಲ್ಲಿ ಪರ್ಯವಸಾನ ಆಗ್ತದೆ. ಅದ್ವೈತ ಅಂದರೆ ಏನು? ತನಗೆ ಎರಡನೆಯದಿಲ್ಲದೆ ಇರತಕ್ಕಂಥದ್ದು ಅದ್ವೈತ. ಅದ್ವೈತ ಅಂದರೆ ಅಲ್ಲದ್ದು, ದ್ವೈತ ಅಂದರೆ ಎರಡನೆಯದು. ತನಗೆ ಎರಡನೆಯದಿಲ್ಲದೆ ಇರತಕ್ಕಂಥ ತತ್ವ ಯಾವುದಿದೆಯೋ ಅದೇ ಅದ್ವೈತ. ಬಹುತೇಕ ನಾವೇನ್ ಮಾಡ್ತೀವಿ, ಒಂದು ಅಂದ ತಕ್ಷಣ ಎರಡನೇದನ್ನು ಒಂದು ಕಲ್ಪನೆ ಮಾಡಿಕೊಂಡು ಒಂದನೆಯದು ಅಂತ ಅಂತೀವಿ. ಅದ್ವಿತೀಯ ಅಂದರೆ ಎರಡನೇದೊಂದಿದೆ, ಅದಕ್ಕಾಗಿ ಇದು ಅದು ಅಲ್ಲದೆ ಇರತಕ್ಕಂಥದ್ದು. ಅದು ಹಾಗಲ್ಲ. ಮೊದಲನೇ ತತ್ವವನ್ನು ಅದ್ವೈತದಲ್ಲಿ ನಾವು ತಿಳ್ಕೋಬೇಕಾದ್ದು ಏನು ಅಂದರೆ, ಇರುವುದು ಒಂದೇ ಅಂತ, ಒಂದೇ ಅಂತ ಭಾವಿಸ್ಕೊಳ್ಬೇಕಾದ್ದು, ಒಂದೇ ಅಂತ ತಿಳ್ಕೋಬೇಕಾದ್ದು, ಒಂದೇ ಅಂತ ಅನುಭವಿಸ್ಬೇಕಾದ್ದು. ಹಾಗಾದರೆ ನಾವು ಯಾವುದನ್ನು ಒಂದು ಅಂತ ಅನ್ಕೋತೀವಿ? ಎಲ್ಲವನ್ನು ನೋಡ್ತಾ ಇರ್ತೀವಲ್ವಾ? ಆಗ ಅದ್ವೈತ ತನ್ನ ವಿವರಣೆಯನ್ನು ಕೊಡಬೇಕಾಗ್ತದೆ. ಸ್ನೇಹಿತರೆ, ಇಡೀ ಜಗತ್ತು ಬ್ರಹ್ಮಸ್ವರೂಪ ಅಂತ ಹೇಳತಕ್ಕಂಥದ್ದು ಅದ್ವೈತದ ನಿಲುವು. ಇಡೀ ಜಗತ್ತು ಒಂದೇ ಸ್ವರೂಪವಾಗಿದೆ, ಅದು ಪರಮಾತ್ಮ ಸ್ವರೂಪ, ಅದ್ವೈತ ಸ್ವರೂಪ, ಆನಂದ ಸ್ವರೂಪ. ತನಗೆರಡನೇದು ಇಲ್ದಿರ್ತಕ್ಕಂಥ ಒಂದು ವಸ್ತು ಅಥವಾ ಒಂದು ತತ್ವ ಅಂತ ಹೇಳಿ ವಿವರಣೆ ಮಾಡ್ಕೊಂತ ಹೋಗ್ತೀವಿ. ಆ ಒಂದು ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಾವು ಈ ದ್ವೈತವನ್ನು ಆಶ್ರಯಿಸಿಕೊಂಡೇ ನಾವು ಈ ತತ್ವ ವಿಚಾರವನ್ನು ಮಾಡಬೇಕಂತ. ಹೇಗೆ ಹಾಗಾದರೆ ಅದನ್ನು ತಿಳ್ಕೊಳ್ಳೋದು? ಯಾವ ಒಂದನ್ನು ಅರಿತುಕೊಂಡರೆ ಎಲ್ಲವನ್ನು ಅರಿತಂತಾಗುತ್ತದೆಯೋ ಅಂತಕ್ಕಂಥದ್ದು ಇನ್ನೊಂದು ಉಪನಿಷತ್ತಿನ ಮಾತು. ಒಂದು ತಿಳ್ಕೊಂಡ್ಬಿಟ್ರೆ ಜಗತ್ತೆಲ್ಲವನ್ನು ತಿಳ್ಕೊಂಡಂಗಾಗುತ್ತೆ ಅಂತ. ಇದು ಅದ್ವೈತದ ಮೂಲ ಸ್ವರೂಪ. ಹೇಗೆ ಅದನ್ನು ತಿಳ್ಕೊಳ್ಳೋದು? ಈಗ ನೋಡಿ, ಅದಕ್ಕೆ ಉದಾಹರಣೆ ಕೊಡ್ತಾರೆ. ಮಣ್ಣಿನಿಂದ ಮಡಿಕೆ ಆಯಿತು. ಮಣ್ಣನ್ನು, ಇದು ಮಣ್ಣು, ಇದು ಮಣ್ಣಿನಿಂದ ಆಗಿರ್ತಕ್ಕಂಥ ಮಡಿಕೆ, ಇದು ಮಣ್ಣಲ್ಲದೆ ಬೇರೆ ಅಲ್ಲ ಅಂತ ತಿಳ್ಕೊಳ್ತಕ್ಕಂಥದ್ದು ಅದ್ವೈತದ ಬೋಧ. ಮಣ್ಣಿನಿಂದ ಮಡಿಕೆ ಆಗ್ತದೆ, ಆ ಮಡಿಕೆಯನ್ನು ಒಡೆದ್ರೆ ಮಣ್ಣೆ ಆಗ್ತದೆ, ಮಡಿಕೆ ಆದಾಗಲೂ ಕೂಡ ಅದು ಮಣ್ಣೆ ಆಗಿರ್ತದೆ ಅಂತಕ್ಕಂಥದ್ದು ಮೂಲತತ್ವ. ಹೀಗೆ ಇಡೀ ಜಗತ್ತು ಅಂತಕ್ಕಂಥದ್ದು ಬ್ರಹ್ಮತತ್ವವೇ ಆಗಿದೆ. ಆ ಜಗತ್ತನ್ನು ನಾಶ ಮಾಡಿದರೂ ಕೂಡ ಅದು ಬ್ರಹ್ಮವೇ ಆಗಿರ್ತದೆ. ಅದು ನಾಶವಾಗುವುದಕ್ಕೆ ಮುಂಚೆ, ಜಗತ್ತಾಗಿ ತೋರಿಕೊಳ್ಳುವುದಕ್ಕೆ ಮುಂಚೆ ಅದು ಬ್ರಹ್ಮವೇ ಆಗಿರ್ತದೆ. ಇದು ಮೂಲ ತತ್ವ. ಈ ತತ್ವವನ್ನು ಅನುಭವದಿಂದ ತಿಳ್ಕೊಳ್ಬೇಕು. ಯಾಕಂದರೆ ಅದ್ವೈತವು ಮತಿಗೆಟುಕದ ಸಂಗತಿಯಾಗಿರ್ತದೆ. ಬುದ್ಧಿಯಿಂದ ಅದನ್ನು ಡಿಫೈನ್ ಮಾಡಲಿಕ್ಕಾಗೋದಿಲ್ಲ. ನಾವು ವಿವೇಕದಿಂದ ಅದನ್ನು ಡಿಫೈನ್ ಮಾಡಲಿಕ್ಕಾಗೋದಿಲ್ಲ.
ನಮ್ಮ ಇಂದ್ರಿಯ ಗೋಚರವಾದಂತಹ ಎಲ್ಲ ಸಂಗತಿಗಳಿಂದ ಸಂವೇದನೆಗಳಿಂದ ಅದನ್ನು ಮುಟ್ಟಲಿಕ್ಕೆ ಆಗೋದಿಲ್ಲ. ಯಾಕೆ ಹಾಗೆ? ಇದನ್ನು ಸ್ವಲ್ಪ ವಿಚಾರ ಮಾಡು. ಈ ಜಗತ್ತೆಲ್ಲ ಕಾಣಿಸ್ತಾ ಇದೆ ನಮ್ಮ ಕಣ್ಣಿಗೆ. ಈ ಜಗತ್ತಿನಲ್ಲಿ ಯಾವ ವಸ್ತುವನ್ನು ಕೂಡ ನಾವು ಅಲ್ಲಗಳೆಯಕ್ ಬರೋದಿಲ್ಲ, ಇಲ್ಲಗಳೆಯಕ್ ಬರೋದು. ಹಾಗಾಗಿ ಒಂದೇ ವಸ್ತು ಇದೆ ಅಂತ ಅಂದ್ಕೊಳ್ಳೋದು ಮೊದಲನೇ ದಡ್ಡತನವಾಗಿ ಕಾಣಿಸ್ತದೆ ಅಥವಾ ಅಸಂಭಾವ್ಯವಾಗಿ ಕಾಣಿಸ್ತದೆ. ಹೇಗೆ ಇದನ್ನು ನೋಡೋದು? ನೋಡಿ, ಇಂದ್ರಿಯಗಳ ಮೂಲಕ ನಮಗೆಲ್ಲ ಅನುಭವಗಳು ಗೋಚರವಾಗ್ತದೆ. ಆ ಇಂದ್ರಿಯಾನುಭವ ಅಂತಕ್ಕಂಥದ್ದು ಬುದ್ಧಿಗೆ ಬಂದು ಬುದ್ಧಿ ಅದನ್ನು ನಿರ್ಧಾರ ಮಾಡಿ ಅದನ್ನು ನಮ್ಮ ಜ್ಞಾನಕ್ಕೆ, ಅದು ಜ್ಞಾನವಾಗಿ ಪರಿವರ್ತನೆಯಾಗಿ ವಸ್ತುವಿನ ತೋರ್ಗಾಣಿಕೆ ಆಗ್ತದೆ. ಉದಾಹರಣೆಗೆ, ಕಣ್ಣಿಲ್ಲದಿದ್ದರೆ ನಾವು ಯಾವ ವಸ್ತುವನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಆದರೆ ಕಣ್ಣು ಬರೀ ನೋಡುತ್ತಷ್ಟೇ, ಕೇಳೋದಿಲ್ಲ. ಕಿವಿ ಕೇಳುತ್ತಷ್ಟೇ, ನೋಡೋದಿಲ್ಲ. ಚರ್ಮ ಮುಟ್ಟಿದ್ರೆ ಸ್ಪರ್ಶವಾಗುತ್ತದೆ, ಸ್ಪರ್ಶ ಜ್ಞಾನದಲ್ಲಿ ಕೊಡ್ತದೆ ಹೊರತು ಅದಕ್ಕೆ ಬೇರೆ ಇಂದ್ರಿಯಗಳು ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಹೀಗಾಗಿ ಒಂದೊಂದು ಇಂದ್ರಿಯಗಳು ಒಂದೊಂದು ಕೆಲಸವನ್ನು ಮಾಡ್ತಾ ಇದ್ದು ಆ ಎಲ್ಲ ಇಂದ್ರಿಯಗಳ ಒಟ್ಟು ಮೊತ್ತವಾಗಿ ನಮಗೆ ಜ್ಞಾನ ಅಂತಕ್ಕಂಥದ್ದು ಅನುಭವ ಕೊಡ್ತದೆ. ಹಾಗಾದ್ರೆ ಅನುಭವ ಅಂದ್ರೆ ಏನು? ಅರಿವು ಅಂದ್ರೆ ಏನು? ನಾನು ಇದನ್ನು ಅರಿತೇ ಅರ್ತುಕೊಂಡೆ ಅಂತ ಅಂದ್ಕೊತೀನಿ. ಅರ್ತುಕೊಳ್ಳೋದು ಅಂದ್ರೆ ಅರ್ಥ ಏನು? ಒಂದು ವಸ್ತುವಿನ ಯಥಾರ್ಥ ಸ್ವಭಾವವನ್ನು ತಿಳ್ಕೊಳ್ತದೆ. ಅನುಭವ ಅಂದ್ರೆ ಏನು? ಆ ಅರಿವನ್ನು ತನ್ನದನ್ನಾಗಿ ಮಾಡ್ಕೊಳ್ಳತಕ್ಕಂಥದ್ದು, ತಾನೇ ಆಗ್ತಕ್ಕಂಥದ್ದು. ಉದಾಹರಣೆಗೆ ನೋಡಿ, ಬೆಂಕಿ ಸುಡುತ್ತದೆ ಅಂತ ಒಂದು ಮಾತಿದೆ. ಎಲ್ಲರೂ ಹೇಳ್ತಾರೆ ಬೆಂಕಿ ಸುಡುತ್ತೆ ಸುಡುತ್ತೆ. ಆ ಸುಡೋದು ಅಂದ್ರೆ ಏನು ಅಂತ ಯಾರು ಹೇಳಕ್ಕಾಗೋದಿಲ್ಲ. ಸುಡುತ್ತೆ ಅಂತ ಹೇಳ್ಬೋದು, ಸುಡೋದು ಹೇಗೆ ಅಂತ ಹೇಳಕ್ಕಾಗೋದಿಲ್ಲ. ಅದನ್ನ ಸುಟ್ಟುಕೊಳ್ಬೇಕು. ಬೆಂಕಿ ಸುಡುತ್ತದೆ ಅನ್ನೋದು ಅರಿವು. ತಾಯಿ ಹೇಳ್ತಾಳೆ ಮಗುವಿಗೆ, ಬೆಂಕಿ ಹತ್ರ ಹೋಗ್ಬೇಡ, ಸುಡ್ತದೆ, ಒಲೆ ಹತ್ರ ಹೋಗ್ಬೇಡ, ಸುಡ್ತದೆ ಸುಡ್ತದೆ. ಆದ್ರೆ ಆ ಮಗು ಆಯ್ತಮ್ಮ ಹೋಗಲ್ಲ ಅನ್ನತ್ತೆ, ಹೋಗ್ತಿರುತ್ತೆ, ಆ ಬೆಂಕಿಯನ್ನು ಮುಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ತಾಯಿ ಎಷ್ಟು ಹೇಳಿದ್ರು ಕೂಡ ಅದಕ್ಕೆ ಆ ಕುತೂಹಲ ತಗ್ಗೋದಿಲ್ಲ, ಬೆಂಕಿ ಮುಟ್ಟೋದಕ್ಕೆ ಆ ಹೋಗೋದನ್ನ ಬಿಡೋದಿಲ್ಲ. ಅಕಸ್ಮಾತ್ ಒಂದು ದಿನಕ್ಕೆ ಒಂದು ಕಿಡಿ ಬಿದ್ದು ಬಿಡುತ್ತೆ, ಸುಟ್ಕೊಂಡ್ಬಿಡುತ್ತೆ ಒಲೆ ಮುಂದಕ್ಕೆ ಹೋಗಿ, ತಕ್ಷಣ ಅದಕ್ಕೆ ತಾನು ಸುಟ್ಕೊಂಡೆ ಅಂತ ಅನುಭವ ಆಗಿಬಿಡುತ್ತೆ. ಆಮೇಲೆ ತಾಯಿ ಹೇಳದಿದ್ರು ಕೂಡ ಅದು ಒಲೆ ಮುಂದಕ್ಕೆ ಹೋಗೋದಿಲ್ಲ. ಇದು ಒಂದು ಲೌಕಿಕ ಅನುಭವ ಅಲ್ವೇ? ಹಾಗೆ ಅರಿವಿಗಿಂತ ದೊಡ್ಡದಾಗಿರ್ತಕ್ಕಂಥದ್ದು ಒಂದು ಅನುಭವ ಅಂತಕ್ಕಂಥದ್ದು ಇದೆ. ಆ ಅನುಭವ ಮನುಷ್ಯ ಮಾತ್ರನಿಗೆ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಪ್ರಾಣಿಗಳಿಗೆಲ್ಲ ಇರೋದಿಲ್ವೇ? ಎಲ್ಲದಕ್ಕೂ ಅರಿವಿರುತ್ತೆ. ಅನುಭವ ಅಂತಕ್ಕಂಥದ್ದು ವಿಶೇಷವಾಗಿ ಗ್ರಹಿಸುವಂತಹ ಒಂದು ಶಕ್ತಿ. ಆ ಶಕ್ತಿ ಮನುಷ್ಯ ಮಾತ್ರನಿಗೆ ವಿಶೇಷವಾಗಿರ್ತದೆ, ಪ್ರಾಣಿಗಳಿಗೂ ಇರ್ತದೆ, ಅದು ಕೆಲವೊಂದು ಪರ್ಸೆಂಟೇಜ್ ಕಡಿಮೆ ಇರ್ತದೆ. ಇರಲಿ, ಈಗ ಜಗತ್ತಿನ ಸ್ವರೂಪದ ಬಗ್ಗೆ ನಾವು ವಿಚಾರ ಮಾಡೋಣ. ಜಗತ್ತು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಆದ್ದರಿಂದ ಜಗತ್ತನ್ನ ನಾವು ಬ್ರಹ್ಮ ಅಂತ ಅನ್ನೋದು ಹೇಗೆ? ಒಂದು ಮಾವಿನ ಮರ ಕಾಣಿಸ್ತಾ ಇದೆ, ಮನೆ ಕಾಣಿಸ್ತಾ ಇದೆ, ಕಿಟಕಿ ಕಾಣಿಸ್ತಾ ಇದೆ, ನಮ್ಮ ಎಲ್ಲ ಕ್ರಿಯೆಗಳು ಕಾಣಿಸ್ತಾ ಇದ್ದಾವೆ, ಇವನ್ನೆಲ್ಲವನ್ನು ಅಲ್ಲಗಳೆಯೋದು ಹೇಗೆ? ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ, ಅದು ಯಾವುದು ಅಲ್ಲಗಳೆಯುವ ಸಂಗತಿ ಅಲ್ಲ, ನಿನ್ನ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಮಿಥ್ಯಾರೂಪ. ಅಂದರೆ ಒಂದು ವಸ್ತು ಇರುವುದನ್ನು ಬಿಟ್ಟು ತನ್ನ ಸ್ವರೂಪವನ್ನು ಬಿಟ್ಟು ಬೇರೆ ಥರ ಕಾಣಿಸ್ಕೊಳ್ತಕ್ಕಂಥದ್ದು ಅದಕ್ಕೆ ಮಿಥ್ಯೆ ಅಂತ ಕರೀತಾರೆ. ಮಿಥ್ಯೆ ಅಂದರೆ ಸುಳ್ಳು ಅಂತಲೇ ಅರ್ಥ ಹೊರತು ಇಲ್ಲ ಅಂತ ಅರ್ಥ ಅಲ್ಲ. ಅದಕ್ಕೆ ಅವರು ಒಂದು ಅರ್ಧ ಶ್ಲೋಕದಲ್ಲಿ ಒಂದು ಡೆಫಿನಿಷನ್ ಕೊಡ್ತಾರೆ ಶಂಕರಾಚಾರ್ಯರು. ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥಕೋಟಿಭಿ ಬ್ರಹ್ಮ ಸತ್ಯಂ ಜಗನ್ ಮಿಥ್ಯಾ ಜೀವೋ ಬ್ರಹ್ಮ ಇವನಾಪರಃ. ಇಡೀ ಅದ್ವೈತದ ಸಾರ ಈ ಅರ್ಧ ಶ್ಲೋಕದಲ್ಲಿ ಅಂದ್ರೆ, ಬ್ರಹ್ಮ ಸತ್ಯಂ ಜಗನ್ ಮಿಥ್ಯಾ ಜೀವೋ ಬ್ರಹ್ಮ ಇವನಾಪರಃ ಅನ್ನೋ ಒಂದು ವಾಕ್ಯದಲ್ಲಿ ಅಡಗಿದೆ. ಬ್ರಹ್ಮ ಸತ್ಯವಾಗಿರ್ತಕ್ಕಂಥದ್ದು, ಸತ್ಯ ಅಂದ್ರೆ ಏನು? ಈ ಯಾವಾಗಲೂ ಸ್ಥಿರವಾಗಿರ್ತಕ್ಕಂಥದ್ದು, ನಾಶವಿಲ್ಲದೆ ಇರ್ತಕ್ಕಂಥದ್ದು, ಎಲ್ಲವೂ ನಾಶವಾದರೂ ತಾನು ಹೋಗದೆ ಇರ್ತಕ್ಕಂಥದ್ದು ಯಾವುದೋ ಅದು ಸತ್ಯ. ತ್ರಿಕಾಲಾಬಾಧಿತವಾಗಿರ್ತಕ್ಕಂಥ ವಸ್ತು ಯಾವುದಿದೆಯೋ ಅದು ಸತ್ಯ. ತ್ರಿಕಾಲಾಬಾಧಿತ ಅಂದ್ರೆ ಏನು? ನಿನ್ನೆ ಇತ್ತು, ಇವತ್ತಿರುತ್ತೆ, ನಾಳೆ ಇವತ್ತಿದೆ, ನಾಳೆ ಇರುತ್ತೆ ಅಂತಕ್ಕಂಥ ಮೂರು ಕಾಲದ ಈ ವರ್ತಮಾನ ಭವಿಷ್ಯ ಭೂತಕಾಲಗಳು ಏನಿದ್ದಾವೆ, ಇವುಗಳಿಂದ ಬಾಧಿತವಾಗದೇ ಇರ್ತಕ್ಕಂಥದ್ದು ಯಾವುದಿದೆಯೋ ಅದು ಸದ್ವಸ್ತು ಅಥವಾ ಸತ್ಯ ಅಂತ ಕರೀತಾರೆ. ಈ ಸದ್ವಸ್ತುವನ್ನು ಮೊದಲು ತಿಳ್ಕೊಬೇಕು. ನಾವು ತಿಳ್ಕೊಂಡ್ರೆ ನಮಗೆ ಸುಳ್ಳು ಯಾವುದು ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ನಿಜ ತಿಳ್ಕೊಳ್ಳೋದಿದ್ದರೆ ಸುಳ್ಳು ಹೆಂಗೆ ಗೊತ್ತಾಗ್ತದೆ? ಅದನ್ನ ಹೇಗೆ ತಿಳ್ಕೊಳ್ಳೋದು? ಈಗ ನೋಡಿ, ನಮ್ಮ ಕಣ್ಣೆದುರಿಗೆ ಒಂದು ವಸ್ತು ನಿನ್ನೆ ಇತ್ತು,
ಇವತ್ತಿರುತ್ತೆ ನಾಳೆ ಇರಲ್ಲ. ಜಗತ್ತಿನ ಎಲ್ಲ ವಸ್ತುಗಳು ಈ ಥರ ನಾಶವಾಗ್ತಾ ಹೋಗ್ತವೆ, ಹುಟ್ಟುತ್ತಾ ಹೋಗ್ತವೆ, ಬೆಳೀತಾ ಹೋಗ್ತವೆ, ಇರ್ತಾ ಹೋಗ್ತವೆ. ಇದೆಲ್ಲವನ್ನು ಮೀರಿದಂತಹ ಸಂಗತಿ ಏನು ಅಂದರೆ, ಯಾವುದು ಈ ರೀತಿಯಾಗಿ ಹುಟ್ಟುವ, ಬೆಳೆಯುವ, ನಾಶವಾಗುವ ಸ್ವಭಾವವನ್ನು ಹೊಂದಿರುವುದಿಲ್ಲವೋ ಅದು ಸದ್ವಸ್ತು. ಈ ಸದ್ವಸ್ತು ಒಂದೇ ಇರತಕ್ಕಂಥದ್ದು ಅಂತ ವೇದಾಂತ ಹೇಳುತ್ತೆ. ಹಾಗಾದ್ರೆ ನಾವು ನೋಡ್ತಕ್ಕಂಥ ಎಲ್ಲ ವಸ್ತುಗಳು ಯಾವುವು? ಅವು ಬ್ರಹ್ಮದೊಳಗೆ ಅಥವಾ ಚೈತನ್ಯದೊಳಗೆ ಅಥವಾ ಆತ್ಮದೊಳಗೆ ಅಥವಾ ನಿನ್ನೊಳಗೆ ತೋರಿಕೊಳ್ಳತಕ್ಕಂಥ ಒಂದು ಭ್ರಾಂತಿ, ಒಂದು ಮಾಯೆ ಅಂತ ಕರೀತಾರೆ. ಮಾಯೆ ಅಂದ್ರೆ ಏನು? ಯಾವುದು ಇಲ್ಲವೋ ಅದು ಇದ್ದಂತೆ ತೋರುವುದು ಮಾಯೆ. ಹಾಗಾದ್ರೆ ಇದರ ಅರ್ಥ ನನಗಾಗ್ಲಿಲ್ಲ. ಈಗ ಮಾಯೆ ಅಂತ ನಮ್ಮ ಕಣ್ಣೆದುರಿಗೆ ಸತ್ಯವಾಗಿ ಕಾಣತಕ್ಕಂಥದ್ದು ಮಾಯೆ ಅಂತ ತಿಳ್ಕೊಳ್ಳೋದು ಹೇಗೆ? ಇಲ್ಲಿ ಸ್ವಲ್ಪ ಸೂಕ್ಷ್ಮವಾದಂಥ ಅರಿವು ಬೇಕಾಗುತ್ತೆ. ಹೇಗೆ ಅಂದರೆ, ಒಂದು ಉದಾಹರಣೆ ಮೂಲಕ ನಾನು ಸ್ಪಷ್ಟಪಡಿಸೋಕೆ ಪ್ರಯತ್ನ ಮಾಡ್ತೇನೆ. ಒಬ್ಬ ಮುದುಕಿ ಇರ್ತಾಳೆ, ಮಧ್ಯಾಹ್ನ 12 ಗಂಟೆ ಹೊತ್ತಿನಲ್ಲಿ ಅಂಗಳದಲ್ಲಿ ಏನೋ ಹುಡುಕ್ತಾ ಇರ್ತಾಳೆ. ಒಬ್ಬ ಹುಡುಗ ಬರ್ತಾನೆ, ಬಗ್ಗಿ ಬಿಟ್ಟಿರ್ತ ಬೆನ್ನು 90-95 ವರ್ಷ ಮುದುಕಿ, ಕಣ್ಣು ಕಾಣಿಸ್ತಾ ಇಲ್ಲ ಸರಿಯಾಗಿ, ದೇಹ ಪಟುತ್ವ ಕಡಿಮೆ ಆಗಿಬಿಟ್ಟಿದೆ, ಆದರೂ ಕೂಡ ಬೀದಿಯಲ್ಲಿ ಹುಡುಕ್ತಾ ಇದ್ದಾಳೆ ರಸ್ತೆಯಲ್ಲಿ ಮನೆ ಮುಂದೆ. ಆ ಹುಡುಗ ಕೇಳ್ತಾನೆ, ಅಜ್ಜಿ ಏನು ಹುಡುಕ್ತಾ ಇದ್ದೀರಿ? ನಿಮಗೆ ನಾನು ಸಹಾಯ ಮಾಡ್ತೀನಿ, ಏನು ಹುಡುಕ್ತಾ ಇದ್ದೀರಿ ಹೇಳಿ, ನಾನು ಬೇಕಾದ್ರೆ ಹುಡುಕಿ ಕೊಡ್ತೀನಿ. ತಮ್ಮ ಒಂದು ಸೂಜಿ ಕಳ್ಕೊಂಡ್ಬಿಟ್ಟಿದ್ದೀನಿ ಇಲ್ಲಿ. ಅಜ್ಜಿ ಇಲ್ಲಿ ಸೂಜಿ ಕಳ್ಕೊಂಡ್ರೆ ನೀವು ಹೆಂಗೆ ಹುಡುಕ್ತೀರಿ? ಎಲ್ಲಿ ಕಳ್ಕೊಂಡ್ರಿ ನೀವು? ನಮ್ಮ ಮನೆ ಪಡಸಾಲೆಯಲ್ಲಿ ಕಳ್ಕೊಂಡ್ರೆ ಕಣಪ್ಪ, ನಡುಮನೆಯಲ್ಲಿ ಹಾಲ್ನಲ್ಲಿ ಕಳ್ಕೊಂಡ್ಬಿಟ್ಟಿದ್ದೀನಿ. ಅಜ್ಜಿ ಹಾಲ್ನಲ್ಲಿ ನೀವು ಸೂಜಿ ಕಳ್ಕೊಂಡು ಅಂಗಳದಲ್ಲಿ ಹುಡುಕಿದ್ರೆ ಹೆಂಗೆ ಸಿಗ್ತದೆ? ಅದಕ್ಕೆ ಅಜ್ಜಿ ಹೇಳ್ತಾಳೆ, ಪಡಸಾಲೆ ಒಳಗೆ ಕತ್ಲಿದೆ ಕಣಪ್ಪ, ಕಣ್ಣು ಕಾಣೋದಿಲ್ಲ, ಅದಕ್ಕೆ ಅಂಗಳದಲ್ಲಿ ಹುಡುಕ್ತಾ ಇದ್ದೀನಿ. ನೋಡಿ, ಕಳ್ಕೊಂಡಿರೋದು ಪಡಸಾಲೆಯಲ್ಲಿ, ಅಲ್ಲಿ ಕತ್ಲಿದೆ ಅಂತ ಹೊರಗಡೆ ಬೆಳಕಿದೆ ಅಂತ ಅಲ್ಲಿ ಹುಡುಕಿದ್ರೆ ಸಿಗುತ್ತಾ? ಎಲ್ಲಿ ಕಳ್ಕೊಂಡಿದೀವೋ ಅಲ್ಲೇ ಹುಡುಕಿದ್ರೆ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಅಲ್ವಾ? ಹೀಗೆ ನಾವು ಪರಬ್ರಹ್ಮ ವಸ್ತುವನ್ನ ನಮ್ಮೊಳಗೆ ಇದೆ ಅಂತ ಶ್ರುತಿಗಳು ಹೇಳ್ತವೆ, ಉಪನಿಷತ್ತು ಹೇಳ್ತವೆ. ನಮ್ಮೊಳಗೆ ಇದ್ದು ಹೊರಗಡೆನು ಇದ್ದು ಎಲ್ಲ ಕಡೆಯೂ ಬಹಳ ಭರಿತವಾಗಿರ್ತಕ್ಕಂಥ ಭರಿತ ಬಹಳ ಬ್ರಹ್ಮವದು ಸಂಚರಿಸುತ್ತದೆ ಮನೆಯೊಳಗೆ ಅಂತ. ಆ ಎಲ್ಲ ಕಡೆ ತುಂಬಿರತಕ್ಕಂಥ ಪರಬ್ರಹ್ಮ ಎಂಬ ಏಕೈಕ ಚೈತನ್ಯವನ್ನ ನಾವು ಅಂಗಳದಲ್ಲಿದೆ, ಬೆಳಕಿನಲ್ಲಿದೆ, ಅಲ್ಲಿದೆ ಇಲ್ಲಿದೆ ಅಂತ ಹುಡುಕ್ತೀವಿ. ಇದು ಸಾಮಾನ್ಯ ಮನುಷ್ಯರಾಗಿರ್ತಕ್ಕಂಥ ನಾವು ಮಾಡತಕ್ಕಂಥ ತಪ್ಪು. ಯಾಕೆ ಹೀಗೆ ಮಾಡ್ತೀವಿ? ನಮ್ಗೆ ಯಾಕೆ ಅರಿವಾಗೋದಿಲ್ಲ? ಇಂದ್ರಿಯಗಳು ಹೊರಗಡೆ ನೋಡ್ತಕ್ಕಂಥದ್ದೇ ಸ್ವಭಾವವಾಗಿರೋದ್ರಿಂದ ಇಂದ್ರಿಯಗಳ ಮೂಲಕವೇ ನಾವು ಹುಡುಕಾಡ್ಲಿಕ್ಕೆ ಹೋಗ್ತೀವಿ. ಆ ಇಂದ್ರಿಯಗಳ ಮೂಲಕ ಆಗ್ತಕ್ಕಂಥ ಜ್ಞಾನವನ್ನೇ ನಾವು ಸತ್ಯ ಅಂತ ಭಾವಿಸ್ಬಿಟ್ಟಿದ್ದೀವಿ. ಅದು ಸತ್ಯ ಅಲ್ಲ ಅಂತ ನಮಗೆ ಯಾಕೆ ಅನ್ಕೋಬೇಕು? ಅದು ಸತ್ಯವಾಗಿರುತ್ತಲ್ಲ ನೋಡಿದಾಗ ಅಂದ್ರೆ, ಅದು ಸತ್ಯವಲ್ಲ ಅನ್ನೋದು ನಾವು ನೋಡ್ತಿರ್ತೀವಿ, ಆದರೆ ಅದನ್ನು ಸತ್ಯ ಅಂತ ಭಾವಿಸ್ಕೊಂಡಿರ್ತೀವಿ. ಇದು ನಮ್ಮಲ್ಲಿ ಮೂಲಭೂತವಾಗಿರ್ತಕ್ಕಂಥ ದಾಟತನ. ಏನು, ಪ್ರತಿ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ ನಾವು ನೋಡ್ತಕ್ಕಂಥ ವಸ್ತುಗಳು, ನಾವು ಪ್ರಪಂಚದಲ್ಲಿ ಅನುಭವಿಸ್ತಕ್ಕಂಥ ಪ್ರತಿಯೊಂದು ಸಂವೇದನೆಗಳು ಪ್ರತಿ ಸೆಕೆಂಡಿಗೂ ಚೇಂಜ್ ಆಗ್ತಾ ಹೋಗುತ್ತೆ. ಇದನ್ನು ಸತ್ಯ ಅಂತ ಅನ್ನೋದಕ್ಕೆ ಆಗದೇ ಇಲ್ಲ, ನಮಗೆ ಅರ್ಥವಾಗುತ್ತೆ, ಆದರೂ ನಾವು ಸತ್ಯ ಅಂತ ಒಪ್ಕೊಂಡ್ಬಿಟ್ಟಿರ್ತೀವಿ. ಉದಾಹರಣೆಗೆ, ನಾನು ನಿನ್ನೆ ಇದ್ದಂಗೆ ಇವತ್ತಿರಲ್ಲ, ಈ ವರ್ಷ ಇದ್ದಂಗೆ ಮುಂದಿನ ವರ್ಷ ಇರೋದಿಲ್ಲ, ನನ್ನ ಯೌವನದಲ್ಲಿ ಇದ್ದಂಗೆ ಮುಪ್ಪಿನಲ್ಲಿರೋದಿಲ್ಲ, ನಾನು ಬಾಲ್ಯದಲ್ಲಿ ಇದ್ದಂಗೆ ಯೌವನದಲ್ಲಿ ಇರೋದಿಲ್ಲ. ಮನೆ ಮುಂದೆ ಒಂದು ಗಿಡ ಹಾಕಿದ್ರೆ ಇವತ್ತು ಒಂದು ಎಲೆ ಇದ್ದದ್ದು ನಾಳೆ 4 ಎಲೆ ಆಗುತ್ತೆ, ನಾಡಿದ್ದು 5 ಎಲೆ ಆಗುತ್ತೆ, ಇನ್ನೊಂದು ತಿಂಗಳು ಬಿಟ್ಟರೆ ಒಂದು ಕಾಯಿ ಬಿಡುತ್ತೆ. ಬದಲಾವಣೆ ಅಂತಕ್ಕಂಥದ್ದು ಜಗತ್ತಿನ ನಿಯಮ ಅಂತ ಓದ್ಕೋತೀವಿ. ಈ ಬದಲಾವಣೆ ಆಗ್ತಕ್ಕಂಥದ್ದನ್ನು ಸತ್ಯ ಅಂತ ನಂಬ್ಕೋಬಿಟ್ಟು, ಹಾಗಾದ್ರೆ ನಮ್ಮ ಕಣ್ಣೆದುರಿಗೆ ಕಾಣತಕ್ಕಂಥದ್ದು ಸತ್ಯವಲ್ಲವೇ? ಸತ್ಯ ಅಲ್ಲ ಅಂತ ನಮಗೆ ಗೊತ್ತಾಗ್ಬಿಟ್ಟಿದೆ, ಆದರೂ ಕೂಡ ನಾವು ಭಾವಿಸ್ಕೊಳ್ಳೋದು ಸತ್ಯ ಅಂತ ಭಾವಿಸ್ಕೊಂಡು, ಈ ಭಾವನೆ ತಪ್ಪು ಅಂತ ತೋರಿಸ್ತಕ್ಕಂಥದ್ದು ತತ್ವದ ಉದ್ದೇಶ. ಆ ಯಾವ ಭಾವನೆ ನಮ್ಮಲ್ಲಿ ಇದೆಲ್ಲವೂ ಸತ್ಯ ಅಂತ ತಿಳ್ಕೊಳ್ಳುವಂತೆ ಮಾಡಿದೆಯೋ, ಆ ತತ್ವವೇ ಇದೆಲ್ಲವೂ ಅಶಾಶ್ವತ, ಇದೆಲ್ಲವೂ ನಾಶವಾಗತಕ್ಕಂಥದ್ದು ನಿನ್ನ ಕಣ್ಣೆದುರಿಗೆ ಕಾಣುತ್ತೆ, ನಿನ್ನ ಶರೀರವೂ ಕೂಡ ನಾಶವಾಗುತ್ತೆ, ನೀನು ಕೂಡ ನಾಶವಾಗ್ತೀಯ, ಇಡೀ ಬ್ರಹ್ಮಾಂಡವೇ ನಾಶವಾಗ್ತಾ ಇರ್ತದೆ, ಆದರೂ ಕೂಡ ಇದೆಲ್ಲವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಯಾವುದೋ ಒಂದು ಚೈತನ್ಯ ಅಂತಕ್ಕಂಥದ್ದು ಇದೆಲ್ಲದಕ್ಕೂ ಹೊರತಾಗಿ ಹೊರಚ್ಚಾಗಿ ತಾನು ಇದಕ್ಕೆ ಸಂಬಂಧ ಪಡದೆ ತಾನೇ ತಾನಾಗಿ ನಿಂತ್ಕೊಂಡು ಇದನ್ನ ನಿಯಮನ ಮಾಡ್ತಾ ಇದೆ ಅಂತಕ್ಕಂಥದ್ದು ಅನುಭವ ಸ್ವಲ್ಪ ವಿಚಾರ ಮಾಡ್ತಕ್ಕಂಥವ್ರಿಗೆ ಗೊತ್ತಾಗುತ್ತೆ. ಅದನ್ನ ಯಾವ ತತ್ವವು ಎಲ್ಲವೂ ನಾಶವಾದರೂ ನಾಶವಾಗದೆ ಇರ್ತದೆಯೋ
ಆ ತತ್ವವನ್ನು ಬ್ರಹ್ಮ ಅಂತ ಕರೀತಾರೆ, ಚೈತನ್ಯ ಅಂತ ಕರೀತಾರೆ, ಆತ್ಮ ಅಂತ ಕರೀತಾರೆ. ಅದಕ್ಕೆ ಅದು ನೀನೇ ಆಗಿದ್ದೀಯ ಅಂತ ತಿಳಿಸತಕ್ಕಂಥದ್ದು ವಿಶೇಷವಾದಂತಹ ಅದ್ವೈತದ ಆತ್ಮಬೋಧ. ಹಾಗೆ ಒಂದೆರಡು ಉದಾಹರಣೆಗಳ ಮೂಲಕ ಇದನ್ನು ನಾವು ಮನನ ಮಾಡಿಕೊಳ್ಳೋಕೆ ಪ್ರಯತ್ನ ಮಾಡೋಣ. ಜನಕರ ಹತ್ತಿರ ಜನಕ ಮಹಾರಾಜ ಅಂತ ಒಬ್ಬ, ಈ ಸೀತೆ ತಂದೆ ಜನಕ ಅಲ್ಲ, ಜನಕ ಅಂತಕ್ಕಂಥವ್ರು ವೇದಾಂತದಲ್ಲಿ ಬಹಳ ಜನ ಬರ್ತಾರೆ. ಅವನ ಹತ್ರ ಯಾಜ್ಞವಲ್ಕ್ಯರು ಬರ್ತಾರೆ, ಬಂದು ಅವನು ಮಲಗಿರ್ತಾನೆ. ಆ ಮಲಗಿದಾಗ ಅವನು ಎಬ್ಬಿಸ್ತಾರೆ, ಕಿಂ ಜ್ಯೋತಿರಯಂ ಪುರುಷ ಅಂತ ಕೇಳ್ತಾರೆ. ಜನಕ ರಾಜ, ಯಾವುದು ಬೆಳಕು ಮನುಷ್ಯನಿಗೆ? ಯಾಕೆಂದ್ರೆ ಆ ಮುದುಕಿ ಬೆಳಕಿನಲ್ಲಿ ಹುಡುಕಾಡ್ದಂಗೆ ನಾವೆಲ್ಲರೂ ಬೆಳಕಿನಲ್ಲೇ ಜೀವನ ಮಾಡ್ತೀವಿ. ಯಾವುದೋ ಒಂದು ಬೆಳಕಿನ ಆಧಾರದಲ್ಲೇ ನಮ್ಮ ಜೀವನಗಳೆಲ್ಲ ನಡೀತಿರ್ತದೆ, ನಮ್ಮ ವ್ಯಾಪಾರ ನಡೀತಿರ್ತದೆ, ಅಧ್ಯಾತ್ಮ ಬೋಧ ಮತ್ತು ನಮ್ಮ ಸಾಧನೆ ಎಲ್ಲವೂ ಕೂಡ ಒಂದು ಬೆಳಕಿನ ಆಧಾರದಲ್ಲೇ ನಡೀಬೇಕು ಅಲ್ವಾ? ಅವನು ಹೇಳ್ತಾನೆ, ಸೂರ್ಯನೇ ಬೆಳಕು ಅಂತ. ರಾತ್ರಿ ಹೊತ್ತು ಯಾವ್ದು ಬೆಳಕು ಅಂತ ಕೇಳ್ತಾರೆ ಯಾಜ್ಞವಲ್ಕ್ಯರು, ಚಂದ್ರ ಅಂತ ಕರೀತಾನೆ. ಅಮಾವಾಸ್ಯೆ ದಿನ ಯಾವ್ದು ಬೆಳಕು? ನಕ್ಷತ್ರಗಳ ಬೆಳಕು. ಯಾಕೆಂದ್ರೆ ಅಮಾವಾಸ್ಯೆ ದಿನ ನಕ್ಷತ್ರಗಳು ಇರ್ತವೆ, ಚಂದ್ರ ಇರಲ್ಲ. ಆ ನಕ್ಷತ್ರದ ಬೆಳಕಿನಲ್ಲಿ ರಾತ್ರಿಯ ವ್ಯವಹಾರವನ್ನ ಮನುಷ್ಯಾದಿ ಸಕಲ ಪ್ರಾಣಿಗಳು ಕೂಡ ಮಾಡ್ತವೆ. ಅವ ಹೇಳ್ತಾರೆ, ಮೋಡ ಮುಚ್ಕೊಂಡ್ಬಿಟ್ಟಿದೆಯಪ್ಪ, ನಕ್ಷತ್ರಗಳು ಕಾಣಿಸ್ತಾ ಇಲ್ಲ, ನಿನ್ನ ಕೈಯೇ ನಿನಗೆ ಕಾಣಿಸ್ತಾ ಇರತಕ್ಕಷ್ಟು ಕತ್ಲಲ್ಲಿ ಯಾವ್ದು ಬೆಳಕು? ಅವನು ಹೇಳ್ತಾನೆ, ಸ್ವಲ್ಪ ಯೋಚನೆ ಮಾಡ್ಬೋದು ಸ್ವಾಮೀಜಿ, ಒಂದು ನಿಮಿಷ ಯೋಚನೆ ಮಾಡಿ ಹೇಳ್ತಾನೆ, ಮಾತು ಬೆಳಕು. ಯಾಕೆಂದ್ರೆ ಒಂದು ಗಾಢ ಅಂಧಕಾರ ತುಂಬಿರ್ತಕ್ಕಂಥ ಕೋಣೆಯಲ್ಲಿ ಒಬ್ಬ ಹುಡುಗ ಸೇರ್ಕೊಂಡ್ಬಿಟ್ಟಿದ್ದಾನೆ, ಬಾಗಿಲು ಹಾಕೊಂಡ್ಬಿಟ್ಟಿದ್ದಾನೆ. ಅವ್ರ ಮನೆಯಲ್ಲಿ ಹುಡುಗ ಎಲ್ಲೋದ ಅಂತ ಹುಡುಕ್ತಿರ್ತಾರೆ. ಅವನು ಕೂಗ್ತಾನೆ, ಎಲೆ ಅವನ ಹೆಸರು ಕೂಗ್ತಾರೆ, ಪಾಂಡುರಂಗ ಎಲ್ಲಿದೆಯಾ ಅಂದ್ರೆ, ಅಮ್ಮ ನಾನು ಎಲ್ಲಿದ್ದೀನಿ ಅಂತ. ಆ ಮಾತು ಅನ್ನೋ ಬೆಳಕಿನ ಆಧಾರದಿಂದ ಆ ಬಾಗಿಲನ್ನು ತೆಗೆದು ಆ ಮಗುವನ್ನು ಹೊರಗಡೆ ಕರ್ಕೊತಾನೆ, ಹೋಗ್ತಾನೆ. ಆವಾಗ ಮಾತು ಬೆಳಕು. ಹೀಗೆ ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಯಾವುದೋ ಒಂದು ಬೆಳಕು ಆತನದ. ಅವರು ಕೇಳ್ತಾರೆ, ಮಾತು ನಿಂತು ಹೋದಾಗ ಯಾವುದು ಬೆಳಕು? ಆಗ ಅವನು ಹೇಳ್ತಾನೆ, ಆತ್ಮನೇ ಬೆಳಕು, ನಾನೇ ಬೆಳಕು. ಅವನು ಯಾಕಂತ ಹೇಳಿದ್ರೆ, ಮಾತೇ ನಿಂತು ಹೋದ ಕಾಲದಲ್ಲಿ ಕೂಡ ನಾನು ಇಲ್ಲ ಅಂತಕ್ಕಂಥ ಅನುಭವ ಆಗೋದಿಲ್ಲ, ನಾನು ಇದ್ದೀನಿ ಅಂತಲೇ ಅನಿಸು. ಆ ನಾನು ಇದ್ದೀನಿ ಅಂತ ಏನಂತೀ ಅಂತೀಯ, ಆ ಇದ್ದೀನಿ ಅಂತಕ್ಕಂಥದ್ದು ನಿಜವಾದ ಆತ್ಮ, ಅದು ನಿನ್ನ ಸ್ವರೂಪ, ಅದನ್ನೇ ಸತ್ಯ ಅಂತ ಕರೀತಕ್ಕಂಥದ್ದು. ಅದನ್ನು ಬಿಟ್ಟು ಮಿಕ್ಕಾದಂತೆ ಎಲ್ಲವೂ ಕೂಡ ಮಿಥ್ಯ ಆಗ್ತದೆ. ಯಾಕೆಂದ್ರೆ ಆ ನೀನು ಅನ್ನೋ ವಸ್ತು ಇಲ್ಲದಿದ್ದರೆ ಯಾವ ವಸ್ತುವೂ ಗೋಚರವಾಗೋದಿಲ್ಲ, ಯಾವುದು ನಿನಗೆ ಅನುಭವಕ್ಕೆ ಬರೋದಿಲ್ಲ, ಯಾವುದು ಅರಿವಾಗೋದಿಲ್ಲ, ಯಾವುದರ ಅಸ್ತಿತ್ವವೂ ಕೂಡ ಅನುಭವಕ್ಕೆ ಬರೋದಿಲ್ಲ. ಆದ್ರಿಂದ ಆ ಯಾವ ಸದ್ವಸ್ತು ಅಂತಕ್ಕಂಥದ್ದು ಅಂತೀಯೋ ಅದು ನೀನೇ. ಸ ಆತ್ಮ ತತ್ ಸತ್ಯಂ ತತ್ವಮಸಿ ಶ್ವೇತಕೇತೋ ಅಂತ ಛಾಂದೋಗ್ಯ ಉಪನಿಷತ್ನಲ್ಲಿ ಹೇಳ್ತಾರೆ. ಇದನ್ನು ಅರಿತಾಗ ಏನಾಗ್ತದೆ, ಏನು ಈ ಅದ್ವೈತ ಸಾಧನೆಯಿಂದ ನಾವು ಪಡೆಯತಕ್ಕಂಥದ್ದೇನು? ಎಲ್ಲವೂ ಒಂದೇ ಅಂದಾಗ ಇಡೀ ಜಗತ್ತಿನ ನಮ್ಮ ಇಂದ್ರಿಯ ಗೋಚರವಾಗಿರ್ತಕ್ಕಂತಹ ಎಲ್ಲ ಸಂಬಂಧಗಳು ಏನಿದ್ದಾವೆ, ಏನು ನೋಟುಗಳಿದ್ದಾವೆ, ನಮ್ಮ ವಸ್ತುಗಳು ಏನಿದ್ದಾವೆ, ಇವೆಲ್ಲವೂ ಕೂಡ ಒಂದೇ ಪರಬ್ರಹ್ಮ ವಸ್ತು ಅಂತಕ್ಕಂಥ ಅನುಭವ ನಮಗೆ ಶ್ರುತಿ ಸಿದ್ಧವಾಗಿ ಮನಸ್ಸಿಗೆ ಬಂದ್ಬಿಡ್ತದೆ. ಅದು ಒಂದೊಮ್ಮೆ ಮನಸ್ಸಿಗೆ ಬಂದು ಅದು ದೃಢವಾಗ್ತಾ ಹೋದರೆ ಆ ದೃಢತೆಯಿಂದ ಸರ್ವ ಶಾಂತಿ ಒಳಗಾಗ್ತೀವಿ. ನಮಗೆ ಬೇರೆ ದ್ವೇಷ ಮಾಡ್ಲಿಕ್ಕಾಗ್ಲಿ, ಪ್ರೀತಿ ಮಾಡ್ಲಿಕ್ಕಾಗ್ಲಿ, ಅನುಭವಿಸೋದಕ್ಕಾಗ್ಲಿ, ಸುಖ ಪಡೋದಕ್ಕಾಗ್ಲಿ, ಅಗಲಿಕೆಯಿಂದ ನೋಯ್ದು ನೊಂದ್ಕೊಳ್ಳೋದಕ್ಕಾಗ್ಲಿ ಯಾವ ವಸ್ತುವೂ ಇರೋದಿಲ್ಲ. ತಾನೇ ಒಂದು ಏಕ ವಸ್ತುವಾಗಿ ನಿಂತಾಗ, ಈ ಎಲ್ಲವೂ ತನ್ನಲ್ಲೇ ಇದೆ ಅಂತಕ್ಕಂಥ ಅನುಭವ ಸಿದ್ಧವಾದಾಗ, ಈ ಎಲ್ಲವೂ ನಾನೇ, ನನ್ನನ್ನು ಬಿಟ್ಟು ಬೇರೆ ಏನೂ ಇಲ್ಲ ಅಂತಕ್ಕಂಥ ತೀವ್ರವಾದಂಥ ಶ್ರುತಿ ಸಿದ್ಧವಾದಂತಹ ಅನುಭವಕ್ಕೆ ಮನುಷ್ಯ ಒಳಗಾದರೆ, ಸಕಲ ಇಂದ್ರಿಯಗಳು ಕೂಡ ಆತ್ಮನಿಗಾಗಿ ಕೆಲಸ ಮಾಡ್ತವೆ, ಆತ್ಮನಿಗಾಗಿ ಇದ್ದಾವೆ, ಆತ್ಮನಿಂದಲೇ ಇದ್ದಾವೆ, ಆತ್ಮನಿಂದಲೇ ಹೊರಗಡೆ ತೋರ್ಗಾಣಿಕೆ ಆಗ್ತವೆ, ಆತ್ಮನಲ್ಲೇ ಲಯ ಆಗ್ತವೆ ಅಂತ ಅನ್ನೋದು ಅನುಭವಕ್ಕೆ ಬಂದುಬಿಟ್ರೆ, ತಾನು ದ್ವೇಷ ಮಾಡೋದಕ್ಕಾಗಲಿ, ಸೇರಿ ತೀರಿಸ್ಕೊಳ್ಳೋಕ್ಕಾಗಲಿ, ಅಥವಾ ಇನ್ನೇನೋ ಒಂದು ವ್ಯಾಪಾರಕ್ಕಾಗಲಿ ಎಲ್ಲಿ ಅವಕಾಶ ಇದೆ? ಆದ್ದರಿಂದ ಅವ್ರು ಹೇಳ್ತಾರೆ, ನಾ ಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸದ. ಯಾವ ವಸ್ತು ಸ್ಥಿರವಾಗಿರ್ತದೋ ಅದು ಪರಬ್ರಹ್ಮ ವಸ್ತು, ಅದನ್ನು ಬಿಟ್ಟು ಬೇರೆ ಯಾವ ವಸ್ತುವು ಕೂಡ ಸದಾ ಕಾಲ ಇರ್ಲಿಕ್ಕೆ ಸಾಧ್ಯವಿಲ್ಲ.
ಇದು ತತ್ವ ವಿಚಾರ ಆಯಿತು. ನಮಗೆ ಅನುಭವ ಬಂದ ಅನುಭವ ಆಗೋದು ಹೇಗಿದು? ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ನಿನ್ನ ಇಂದ್ರಿಯಗಳೇನು ಹೊರಗಡೆ ನೋಡ್ತವೆ ಅವುಗಳನ್ನು ಒಳಗಡೆ ತಿರುಗಿಸ್ಕೋ, ಅಂತರ್ಮುಖವನ್ನಾಗಿ ಮಾಡ್ಕೋ. ಅಂತರ್ಮುಖವನ್ನಾಗಿ ಮಾಡ್ಕೊಳ್ಳೋದೇನು? ಇಂದ್ರಿಯಗಳ ಎಲ್ಲ ಸಂವೇದನೆಗಳನ್ನು ತಾನು ಒಳಗಡೆ ಅನುಭವಿಸುವಂತಹ ಸಾಧನೆಯನ್ನು ಮಾಡ್ತಕ್ಕಂಥದ್ದು. ಹೇಗೆ ಅದು? ಈಗ ನೋಡಿ, ನಾವು ನಮ್ಮ ಧ್ಯಾನದಲ್ಲಿ ಹೇಳ್ತಾರೆ, ಈ ಪಿರಮಿಡ್ ಧ್ಯಾನ ಕೇಂದ್ರದ ಮೂಲ ಉದ್ದೇಶ ಅದೇ, ತನ್ನನ್ನು ತಾನು ಅರಿಯತಕ್ಕಂಥದ್ದು. ಕಣ್ಣು ಮುಚ್ಚುವಳಿ, ಎಲ್ಲ ಆಲೋಚನೆಗಳನ್ನು ಬಿಟ್ಬಿಡಿ, ಉಸಿರಾಟವನ್ನು ಗಮನಿಸಿ. ಹೇಗೆ ಉಸಿರಾಟವನ್ನು ಗಮನಿಸುವುದರಲ್ಲಿ ನಮ್ಮ ಎಲ್ಲ ಚಟುವಟಿಕೆಗಳನ್ನು ಕೇಂದ್ರೀಕರಿಸಿ ಬರೀ ಅದನ್ನೇ ನೋಡಿಕೊಳ್ತಾ ಮಿಕ್ಕ ಎಲ್ಲ ವ್ಯಾಪಾರಗಳನ್ನು ಬಿಡ್ತೀವೋ, ಹಾಗೆ ಆತ್ಮನನ್ನೇ ನೋಡ್ತಾ ಇದ್ದೀವಿ, ನಾನೇ ಆತ್ಮನು ಅನ್ನತಕ್ಕಂಥ ಅನುಸಂಧಾನದಲ್ಲಿ ಎಲ್ಲ ಇಂದ್ರಿಯ ವ್ಯಾಪಾರಗಳನ್ನು ತೊಡಗಿಸ್ಕೊಳ್ತಕ್ಕಂಥ ಇದೊಂದು ಅದ್ಭುತವಾದಂಥ ಕಲೆ. ಇದು ಯಾರಿಗೆ ಈ ಕಲೆ ಅಭ್ಯಾಸವಾಗ್ತದೋ ಅವರಿಗೆ ಈ ಅಧ್ಯಾತ್ಮದ ಮೊದಲನೇ ಮೆಟ್ಟಿಲು ಸಿಕ್ತು ಅಂತ ಅರ್ಥ. ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು ಅದನ್ನು ಅಧಿಕಾರ ಅಂತ ಕರೀತಾರೆ. ಈ ಆತ್ಮತತ್ವವನ್ನು ತಿಳ್ಕೊಳ್ಳೋದಕ್ಕೆ ಕೆಲವೊಂದು ಯೋಗ್ಯತೆಗಳನ್ನು ಸಂಪಾದನೆ ಮಾಡ್ಬೇಕು ನಾವು. ಕೆಲವೊಂದು ಎಲಿಜಿಬಿಲಿಟೀಸು, ಕ್ವಾಲಿಫಿಕೇಶನ್ಸು ನಮಗೆ ಬೇಕು. ಏನದು? ಮೊದಲು ಇಂದ್ರಿಯಾನುಭವ ಗೋಚರವಾಗಿರ್ತಕ್ಕಂಥ ಈ ಎಲ್ಲ ವಸ್ತುಗಳನ್ನು ಅಲ್ಲ ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ನಿತ್ಯಾನಿತ್ಯ ವಸ್ತು ವಿವೇಕ ಅಂತ ಕರೀತಾರೆ. ಆ ನಿತ್ಯಾನಿತ್ಯ ವಸ್ತು ಯಾವುದು? ನಾಶವಾಗುವುದು ಯಾವುದು, ನಾಶವಾಗದೇ ಇರೋದು ಯಾವುದು? ಆ ಎರಡು ವಸ್ತುಗಳ ಅಂತರವನ್ನು, ಅದರ ವಸ್ತುವಿನ ವಿಶೇಷತೆಯನ್ನು ನಾವು ತಿಳ್ಕೊಳ್ಬೇಕು. ಜಗತ್ತೆಲ್ಲವೂ ನಾಶವಾಗುತ್ತೆ ಅನ್ನೋದನ್ನ ನಾವು ಕಣ್ಣಲ್ಲಿ ನೋಡ್ತೀವಿ, ಆದರೆ ಸತ್ಯ ಅಂತ ವ್ಯವಹಾರ ಮಾಡ್ತೀವಿ. ಈ ಒಂದು ಭಾವನೆ ನಮಗೆ ಇಂದ್ರಿಯಗಳ ಮೂಲಕವಾಗಿ ನಮಗೆ ಅರಿವಾಗ್ತಾ ಹೋಗ್ತದೆ. ಇಂದ್ರಿಯಗಳಿಗೆ ದಕ್ಕತಕ್ಕಂಥದ್ದು ನಿಜವಾದ ಅರಿವು ಅಲ್ಲ, ನಿಜವಾದ ಅನುಭವ ಅಲ್ಲ ಅಂತ ನಮಗೆ ಅನುಭವ ಸ್ವಲ್ಪ ಇಲ್ಲಿ ತಲೆ ಕೆಡುತ್ತೆ. ಹೆಂಗಂದ್ರೆ ಇಂದ್ರಿಯಗಳ ಅನುಭವವನ್ನು ಅಲ್ಲ ಅಂತ ಅಂದ್ಕೊಳ್ಳೋದು ಹೇಗೆ? ಚರ್ಮಕ್ಕಾಗ್ತಕ್ಕಂಥ ಸಂವೇದನೆ ಅನುಭವಿಸ್ತೀವಿ, ಕಣ್ಣಲ್ಲಿ ನೋಡ್ತಕ್ಕಂಥ ಅನುಭವವನ್ನು ಅನುಭವಿಸ್ತೀವಿ, ಕಿವಿಯಲ್ಲಿ ಕೇಳ್ತಕ್ಕಂಥದ್ದನ್ನ ಅನುಭವಿಸ್ತೀವಿ. ಇವೆಲ್ಲವನ್ನ ಅಲ್ಲ ಅಥವಾ ಇಲ್ಲ ಅಥವಾ ಸುಳ್ಳು ಅಂತ ಅಂದ್ಕೊಳ್ಳೋದು ಹೇಗೆ? ನೋಡಿ, ಇಂದ್ರಿಯಗಳಿಂದ ನಾವು ಅನುಭವ ಪಡ್ತಕ್ಕಂಥದ್ದು ನಮಗೆ ಸ್ಥಿರ ಅಂತ ನಾವೇನು ಭಾವಿಸ್ಕೊಂಡಿದ್ದೀವಿ? ಇದನ್ನು ಯಾವಾಗ ಯಾವ ಅವಸ್ಥೆಯಲ್ಲಿ ಭಾವಿಸ್ಕೊಂಡಿದ್ದೀವಿ ನಾವು? ನಮ್ಮ ಎಚ್ಚರದಲ್ಲಿ ನಾವು ಅಂದ್ಕೊಂಡಿದ್ದೀವಿ. ಎಚ್ಚರದಲ್ಲಿ ಇಂದ್ರಿಯ ಗೋಚರವಾಗಿರ್ತಕ್ಕಂಥ ಎಲ್ಲ ಅನುಭವಗಳನ್ನು ಅನುಭವಿಸ್ತೀವಿ, ಸುಖ ದುಃಖಗಳನ್ನು ಅನುಭವಿಸ್ತೀವಿ, ಎಲ್ಲ ಆನಂದವನ್ನು ಅನುಭವಿಸ್ತೀವಿ. ಆದರೆ ಕನಸಿನಲ್ಲಿ ಇಂದ್ರಿಯಗಳು ಏನು ಮಾಡ್ತವೆ ನೋಡಿ, ಮಲಕತ್ತೀವಿ. ಇಂದ್ರಿಯ ಅನುಭವಗಳು ಸತ್ಯ ಅಂತ ಅನ್ನಬೇಕೆ ಸುಳ್ಳು ಅನ್ನಬೇಕೆ ಅನ್ನೋದಕ್ಕೂ ಒಂದು ಉದಾಹರಣೆ ಇದೆ. ನೀ ಕನಸಿನಲ್ಲಿ ನಾನು ಮಲಗಿದ್ದೇನೆ, ಹಗಲೊತ್ತು ನಾನು ಆಫೀಸ್ನಲ್ಲಿ ಕೆಲಸ ಮಾಡಿದ್ದೀನಿ, ಆಫೀಸಲ್ಲಿ ಹೋದೆ ಬಂದೆ, ಕಾರ್ನಲ್ಲಿ ಹೋದೆ, ಕಾರ್ ತಂದೆ, ಮನೆ ಬಿಟ್ಟೆ, ಮನೆಯಲ್ಲಿ ಹೆಂಡತಿ ಮಕ್ಕಳ ಜೊತೆಗೆಲ್ಲ ಊಟ ಮಾಡಿದೆ, ಈ ಎಲ್ಲ ಅನುಭವಗಳನ್ನು ಅನುಭವಿಸಿದೆ. ಹಗಲು ಮಲಗಿದೆ, ರಾತ್ರಿ ಮಲಗಿದಾಗ ನಿದ್ರೆಯಲ್ಲಿ ಒಂದು ಸ್ವಪ್ನ ಕಂಡು, ಒಂದು ಎರಡು ರೆಕ್ಕೆ ಕಟ್ಕೊಂಡು ಆಕಾಶದಲ್ಲಿ ಹಾರಾಡ್ತಾ ಇದ್ದೀನಿ ನಾನು. ಆ ಹಾರಾಡ್ತಾ ಹಾರಾಡ್ತಾ ಹೋಗ್ಬೇಕಾದ್ರೆ ಎದುರಿಗೆ ಒಬ್ಬ ಭೀಷಣಕಾಯನಾಗಿರ್ತಕ್ಕಂಥ, ಭೀಕರ ಸ್ವರೂಪವಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಬಂದು ರಾಕ್ಷಸನಂಥವನು ಒಂದು ಕತ್ತಿ ತಗೊಂಡು ಒಂದು ರೆಕ್ಕೆ ಕಡಿದು ಬಿಟ್ಟ. ರೆಕ್ಕೆ ಒಂದು ತುಂಡಾಗ್ತಿದ್ದಂಗೆ ಅಲ್ಲಿಂದ ಬಿದ್ದುಬಿಟ್ಟೆ. ಬಿದ್ದು ಇಲ್ಲಿ ಅಮ್ಮ ಅಂತ ಅಂದು ಕೂಕ್ಕೊಂಡು ಎದ್ದುಬಿಟ್ಟೆ. ನೋಡ್ತೀನಿ, ಮಂಚದಿಂದ ಜಾರಿ ಕೆಳಗೆ ಬಿದ್ದಿದ್ದೀನಿ. ರಾತ್ರಿ 12 ಗಂಟೆ ಆಗಿದೆ. ನಾನು ಕನಸಿನಲ್ಲಿ ನೋಡಿದ್ದು ಹಗಲು 12 ಗಂಟೆಯಲ್ಲಿ ಆಕಾಶದಲ್ಲಿ ಆನಂದವಾಗಿ ವಿಹಾರ ಮಾಡ್ತಾ ಇದ್ದೆ. ಆಗ ನನ್ನ ಇಂದ್ರಿಯಗಳು ಏನು ಮಾಡ್ತಾ ಇದ್ದವು? ಮತ್ತೆ ನನ್ನ ಇಂದ್ರಿಯಗಳೆಲ್ಲವೂ ಸುಪ್ತಾವಸ್ಥೆಯಲ್ಲಿ ಮಲಗಿದ್ದೇನೆ ಇಲ್ಲಿ ಆರಾಮಾಗಿ, ಯಾವ ಇಂದ್ರಿಯಗಳಿಂದಲೂ ಕೆಲಸ ಮಾಡ್ತಿಲ್ಲ ನಾನು. ಆದರೂ ಕೂಡ ನಾನು ಆಕಾಶದಲ್ಲಿ ಹಾರಾಡಿದ್ದು ಸುಳ್ಳೆ, ನನ್ನ ಬಿ ಪಿ ರೈಸ್ ಆಗಿದೆ, ಎದ್ದು ಎದೆ ಡವ ಡವ ಹೊಡ್ಕೊಂತಾ ಇದೆ, ಮನೆಯಲ್ಲಿ ಎಲ್ಲರೂ ಯಾಕೆ ಹಿಂಗೆ ಕೂಕೊಂಡೆ, ಯಾಕೆ ಎದ್ದೆ, ಯಾಕೆ ಬಿದ್ದೆ ಅಂತ ಕೂಗ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಎಚ್ಚರಗೊಂಡು. ಎಲ್ಲ ಅನುಭವಗಳು ಎಚ್ಚರದಲ್ಲಿ ಆಗ್ತಾ ಇದೆ. ಕನಸಿನಲ್ಲಿ ನಾನು ಅನುಭವಿಸಿದ ಆ ಸಂವೇದನೆ ಇನ್ನೂ ಶಮನವಾಗಿಲ್ಲ, ಆಗ್ತದೋ ಇಲ್ಲ ಅಂತ ಅನುಭವ. ಹಾಗಾದ್ರೆ ಇಲ್ಲಿ ಇಂದ್ರಿಯಗಳ ಕೆಲಸ ಏನು ಮಾಡಿದ್ವು? ಯಾವ ಇಂದ್ರಿಯಗಳು ಇಲ್ಲದೆ ಇದನ್ನೆಲ್ಲವನ್ನು ಅನುಭವಿಸಿದ್ನಲ್ಲ ನಾನು. ಹಾಗಾದ್ರೆ ಇಂದ್ರಿಯಗಳು ಮಾಡ್ತಕ್ಕಂಥದ್ದು ಕೇವಲ ಎಚ್ಚರದಲ್ಲಿ ಮಾತ್ರ ಅಂತ ಅರ್ಥ ಆಯ್ತು. ಎಚ್ಚರದಲ್ಲಿ ಇಂದ್ರಿಯಗಳು ಕೆಲಸ ಮಾಡದಿದ್ರೂ ಕೂಡ ಮನಸ್ಸು ಅಂತಕ್ಕಂಥದ್ದು ಇಂದ್ರಿಯಗಳನ್ನು ಉಪಯೋಗಿಸಿಕೊಂಡು
ತಾನು ಸುಖ ದುಃಖಗಳನ್ನು ಅನುಭವಿಸಬಹುದು ಅಂತ ಅನುಭವಿಸಬಲ್ಲದು ಅಂತಕ್ಕಂಥದ್ದು ಅರ್ಥ ಆಯ್ತು. ಹಾಗಾದ್ರೆ ಈ ಸ್ವಪ್ನಾವಸ್ಥೆ ಒಳಗೆ ನಾನು ಕಂಡದ್ದು ಸುಳ್ಳೆ, ಎಚ್ಚರದಲ್ಲಿ ಹೇಳ್ತೇನೆ ಏನು ಕನಸು ಬಿದ್ಬಿಡುತ್ತೆ ಅದು ಸುಳ್ಳದು ಕನಸು ಬಿದ್ಬಿಡುದು ಅಂತ. ಹಾಗಾದ್ರೆ ಅದನ್ನು ಸುಳ್ಳು ಅನ್ನೋದಕ್ಕೆ ನನಗೆ ಪ್ರೂಫ್ ಏನಿದೆ? ಎಚ್ಚರವನ್ನು ಅನುಭವಿಸಬೇಕಾದ್ರೆ ನಾನು ಯಾವ ಸಂವೇದನೆಗಳನ್ನ ಇಟ್ಟುಕೊಂಡು ಅನುಭವಿಸಿದನೋ ಸ್ವಪ್ನದಲ್ಲಿ ಕೂಡ ಅದೇ ಅನುಭವವನ್ನು ಅನುಭವಿಸಿದ್ದೇನೆ ನಾನು. ಇದು ಎಲ್ಲರ ಅನುಭವದಲ್ಲಿದೆ ತಾನೆ. ಹಾಗಾದಾಗ ಸ್ವಪ್ನವನ್ನು ಇದು ಸುಳ್ಳು, ಎಚ್ಚರ ಮಾತ್ರ ನಿಜ ಅಂತ ಅನ್ನೋದಕ್ಕೆ ಏನು ಆಧಾರ ಇದೆ? ಯಾವ ಪ್ರಮಾಣದಿಂದ ನಾವು ಅದನ್ನು ಪ್ರೂವ್ ಮಾಡಬಲ್ಲವಿ? ಇದು ಹೋಗಲಿ, ಗಾಢ ನಿದ್ರೆ ಬಂದ್ಬಿಡುತ್ತೆ. ಇಡೀ ಒಂದು ರಾತ್ರಿ ಎಲ್ಲ ಇವತ್ತು ಪೌರ್ಣಮಿ ಧ್ಯಾನ ಅಂತ ಹೇಳಿಬಿಟ್ಟು ಧ್ಯಾನ ಮಾಡ್ತಾ ಕೂತ್ಕೊಂಡ್ವಿ, ನಿದ್ದೆ ಮಾಡಲಿಲ್ಲ. ಬೆಳಗ್ಗೆ ಆಫೀಸ್ ಕೆಲಸ ಜಾಸ್ತಿ ಇತ್ತು, ಮನೆ ಕೆಲಸ ಜಾಸ್ತಿ ಇತ್ತು, ಬೆಳಗ್ಗೆನು ಮಲಗಿ ಒಂದು ಸ್ವಲ್ಪ ವಿಶ್ರಾಂತಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ರಾತ್ರಿ ಮಲಗಿದ ತಕ್ಷಣ ನಿದ್ದೆ ಬಂದ್ಬಿಡ್ತು, ಯಾವ ಸ್ವಪ್ನವೂ ಇಲ್ಲ, ಯಾವ ಎಚ್ಚರವೂ ಇಲ್ಲ, ಗಾಢವಾಗಿ ನಿದ್ದೆ ಬಂದ್ಬಿಟ್ಟಿದೆ. ಆ ನಿದ್ದೆ ಒಳಗೆ ಆ ಸ್ವಪ್ನದಲ್ಲಿ ಕಂಡಂತ ಇಂದ್ರಿಯಗಳು ಏನ್ ಮಾಡಿದ್ವು? ನಾವೆಲ್ಲಿ ಹೋದವು? ಎಲ್ಲ ನಿದ್ದೆ ಮಾಡಿಬಿಟ್ಟಿದೆ ಸರ್, ನನಗೆ ಎಚ್ಚರ ಇಲ್ಲದೆ ಮಲಗಿಬಿಟ್ಟಿದೆ ನಾನು. ಎಲ್ಲ ಯಾವ ಪ್ರಜ್ಞೆನೇ ಇರಲಿಲ್ಲ ನನಗೆ, ಕೋಮಕ್ಕೆ ಹೋದಂತ ನಿದ್ದೆ ಬಂದ್ಬಿಟ್ಟಿತ್ತು ಅಂತ ಹೇಳುತ್ತೆ. ಗಾಢ ನಿದ್ರೆಯಲ್ಲಿ ಒಬ್ರು ಯಾರೋ ಬಂದು ಎಮರ್ಜೆನ್ಸಿ ರಾತ್ರಿ 12 ಗಂಟೆಗೆ ಏನೋ ಕೆಲಸ ಇತ್ತು ಅಂತ ಹೇಳಿ, ಸಾರ್ ನಾಗರಾಜ್, ಸಾರ್ ನಾಗರಾಜ್, ಸಾರ್ ಹೇಳಿ ಸಾರ್ ಅಂತ ಅಂತಾರೆ. ನಾಗರಾಜ್ ನಾಗರಾಜ್ ಅಂತ ಕೂಗ್ತಾರೆ, ಆ ಕಡೆ ಈ ಕಡೆ ಹೊರಳಿಸ್ತಾರೆ, ಎದ್ದು ಬಿಡ್ತೀನಿ, ಎದ್ದು ಹೇಳ್ತೀನಿ ಯಾಕೆ ಎಬ್ಸಿದ್ರಿ ನನ್ನ ಅಂತೀನಿ. ಗಾಢವಾಗಿ ಸುಖವಾಗಿ ಆನಂದವಾಗಿ ಮಲಗಿದ್ದೆ, ನನ್ನನ್ನು ಯಾಕೆ ಎಬ್ಸಿದ್ರಿ ಅಂತ. ಅಲ್ಲಿ ಒಂದು ಸಣ್ಣ ಸಮಸ್ಯೆ ಬರುತ್ತೆ, ಒಂದು ಸಂಶಯ ಬರುತ್ತೆ. ಒಂದು, ನಾನು ಗಾಢ ನಿದ್ರೆಯನ್ನು ಮಾಡಿದಾಗ ನನಗೆ ಪ್ರಪಂಚದ ಪರಿವೇ ಇಲ್ಲದೆ ಮಲಗಿದ್ದೀನಿ ನಾನು, ಇವ್ರು ನನ್ನ ಕೂಗಿ ಎಬ್ಬಿಸಿದ್ರು ಅಂತಕ್ಕಂಥ ಅರಿವು ಹೇಗೆ ಬಂತು? ಇವ್ರು ಕೂಗಿದಾಗ ನನಗೆ ಎಚ್ಚರ ಯಾಕಾಯ್ತು? ನಾನು ಒಂದೋ ಗಾಢ ನಿದ್ರೆಯಲ್ಲಿದ್ದಾಗ ನನಗೆ ಎಚ್ಚರ ಆಗಬಾರ್ದು, ಯಾಕೆಂದ್ರೆ ಅಲ್ಲಿ ನನಗೆ ಎರಡನೇ ವಸ್ತು ಇಲ್ಲದೇನೆ ಮಲಗಿದ್ದೀನಿ ನಾನು. ಇವ್ರು ಎಬ್ಬಿಸಿದಾಗ ನಾನು ಎದ್ದಿದ್ದೀನಿ, ಅಂದ್ರೆ ಇವ್ರು ಎಬ್ಬಿಸಿದ್ದನ್ನ ನೋಡೋನೊಬ್ಬ ಯಾರೋ ಇರ್ಬೇಕು ಶರೀರದಲ್ಲಿ, ನಾನು ಎಚ್ಚರವಾಗಿರ್ಬೇಕು ಹಂಗಾದ್ರೆ, ಯಾಕಂದ್ರೆ ಇವ್ರು ಎಬ್ಬಿಸಿದ್ದು ನನಗೆ ಹೆಂಗ್ ಗೊತ್ತಾಗುತ್ತೆ? ಗಾಢ ನಿದ್ರೆಯಲ್ಲಿ ಎಚ್ಚರವಾಗಬೇಕಾದ್ರೆ ಆ ಗಾಢ ನಿದ್ರೆಯನ್ನು ಕಲಕುವಂತ ಪ್ರಚೋದನೆ ಆಯಿತು ಅಂತ ನನಗೆ ಹೆಂಗ್ ಗೊತ್ತಾಗುತ್ತೆ? ಅದು ಗೊತ್ತಾಯ್ತು ಅಂದ್ಮೇಲೆ ನಾನು ಮಲಗಿಲ್ಲ ಅಂತ ಅರ್ಥ ಆಯ್ತು. ನಾನು ಮಲಗಿಲ್ಲ, ನಾನು ಇಲ್ಲಿ ಮಲಗಿದ್ದು ಅಂತಾನೆ ಎಬ್ಬಿಸಿದ್ದು ಇವರು. ಹಾಗಾದ್ರೆ ನಾನು ಎದ್ದಿದ್ದ ಸುಳ್ಳು, ಮಲಗಿದ್ದು ಸುಳ್ಳು. ಗಾಢವಾದ ಮಲಗಿದ್ದಂಥ ಮನುಷ್ಯನನ್ನ ಯಾಜ್ಞವಲ್ಕರು ಎಬ್ಬರಿಸಿ ಅವನ ಎಚ್ಚರಗೊಳಿಸಿ ಜನಕರನ್ನು ಕೇಳ್ತಾರೆ, ನೋಡು ಇಲ್ಲಿ ಮಲಗಿದ್ದ ಇವನ್ ಎಬ್ಬಿಸಿದೀನಿ, ಎದ್ದವನು ಯಾರು? ಈಗ ಮಲಗಿದ್ದವನು ಎದ್ದ ಅಂದ್ರೆ ಇವನ್ ಮಲಗಿದ್ದವನಿಗೆ ಜ್ಞಾನ ಇಲ್ಲದೆ ಮಲಗಿದ್ದ ಇವನಿಗೆ ಎಚ್ಚರ ಆಗ್ಬಾರ್ದು. ಇಲ್ಲ, ನಾನು ಕೂಗಿದ್ದಕ್ಕೆ ಎಚ್ಚರ ಆಯ್ತು ಅಂದ್ರೆ ಕೂಗಿದ್ದನ್ನು ಕೇಳಿಸ್ಕೊಂಡವನೊಬ್ಬಿರ್ಬೇಕು. ಆ ಯಾವ ಸ್ವಪ್ನದಲ್ಲಿ ಕೂಗಿದ್ದನ್ನು ಕೇಳಿಸಿಕೊಂಡಂತಹ ಒಂದು ವ್ಯಕ್ತಿ ಅಥವಾ ಒಂದು ವಸ್ತು ಅಥವಾ ಒಂದು ವ್ಯಕ್ತಿತ್ವ ಅಂತೀವೋ ಅದನ್ನೇ ಆತ್ಮ ಅಂತ ಕರೀತಾರೆ. ತಾನು ಮಲಗಿದ್ರೂ ಕೂಡ ಆತ್ಮನು ಜಾಗೃತನಾಗಿರ್ತಾನೆ. ಈ ಆತ್ಮ ಅಂತಕ್ಕಂಥವನು ನೀನು, ನಿನ್ನ ನಿಜವಾದ ಸ್ವರೂಪ ಈ ಆತ್ಮ ಸ್ವರೂಪ, ಇದನ್ನು ನೀನು ತಿಳ್ಕೊ. ಇದನ್ನು ತಿಳ್ಕೊಂಡ್ರೆ ಈ ಮೂರು ವಸ್ತುಗಳಲ್ಲಿ ಆಗತಕ್ಕಂಥದ್ದು ಕೂಡ ಕೇವಲ ತೋರುಗಾಣಿಕೆ, ಇಂದ್ರಿಯಗಳ ಮೂಲಕ ಆಗ್ತಕ್ಕಂಥ ಸಂವೇದನೆ, ಇವು ಯಾವೂ ನನ್ನನ್ನು ಯಾವ ಕಾರಣದಿಂದಲೂ ವಿಕಾರಗೊಳಿಸಲಾರವು, ಪರವಶಗೊಳಿಸಲಾರವು, ನನ್ನನ್ನು ಈ ಎಲ್ಲ ಅನುಭವಗಳಲ್ಲಿ ನನ್ನನ್ನು ಮಗ್ನನನ್ನಾಗಿ ಏಕಾಗ್ರನನ್ನಾಗಿ ಮಾಡಲಾರವು, ನಾನು ಹೊರಚಿಗಿರ್ತೀನಿ. ಹಾಗಾದ್ರೆ ನಾನು ಯಾರು? ನಾನು ಸಾಕ್ಷಿ. ಸಾಕ್ಷಿ ಸ್ವರೂಪದಲ್ಲಿ ಇದೆಲ್ಲವನ್ನು ನೋಡುವನೇ ಹೊರತು ನಾನು ಯಾವನ್ನು ಮಾಡಲ್ಲ. ಮಾಡುವೆಲ್ಲವೂ ಇಂದ್ರಿಯಗಳ ವ್ಯಾಪಾರವೇ ಹೊರತು ನನಗೇನು ಸಂಬಂಧ ಇಲ್ಲ. ಹಾಗಾದ್ರೆ ಈ ಜಗತ್ತು ಅಂತಕ್ಕಂಥದ್ದು ಇಂದ್ರಿಯಗಳ ಮೂಲಕ ನನಗೆ ಅನುಭವ ಆಗೋದ್ರಿಂದ ಇದು ಯಾವುದು ಅನುಭವ ಸಿದ್ಧವಾದದ್ದಲ್ಲ. ಹಾಗಾದ್ರೆ ಯಾವುದು ಅನುಭವ ಸಿದ್ಧವಾದದ್ದು? ನಾನು ಯಾರು ಅಂತಕ್ಕಂಥದ್ದನ್ನ ಏನು ಸಾಕ್ಷಿ ರೂಪದಲ್ಲಿ ನಾನು ನೋಡಿದ ಅನುಭವ ಆಗಿದೆ, ಅದೇ ನನಗೆ ನಿಜವಾದ ನಾನು. ಆ ನಾನು ಅಂತಕ್ಕಂಥದ್ದಕ್ಕೆ ಈ ಯಾವುದೂ ಕೂಡ ಯಾವ ವಿಕಾರಗಳು ಕೂಡ ಪರಿಣಾಮ ಮಾಡಲಾರದು, ಯಾಕಂದ್ರೆ ಅದು ಸಾಕ್ಷಿ ಸ್ವರೂಪದಲ್ಲಿ ಇರ್ತದೆ. ಅದು ಮಾಡೋದು ಅಲ್ಲ, ಮಾಡಿಸ್ಕೊಳ್ಳೋದು ಅಲ್ಲ, ಫಲವೂ ಅಲ್ಲ, ಕ್ರಿಯೆಯೂ ಅಲ್ಲ, ಕರ್ಮವೂ ಅಲ್ಲ, ಮಾಡ್ತಕ್ಕಂಥ ಕರ್ತೃವೂ ಅಲ್ಲ. ಈ ಅನುಭವ ಅಂತಕ್ಕಂಥದ್ದು ವಿಚಾರ ಕಾಲದಲ್ಲಿ ನಮ್ಗೆ ಹೌದು ಅಂತ ಅನಿಸುತ್ತದೆ, ಆದ್ರೆ ಅನುಭವ ಸಿದ್ಧವಾಗಿ ಇದು ಸ್ಥಿರವಾಗಬೇಕು. ಇದು ಯಾಕೆ ಸ್ಥಿರವಾಗಲ್ಲ ನಮಗೆ? ಯಥಾಪ್ರಕಾರ ನಾವು ಇಂದ್ರಿಯಗಳಿಗೆ ವಶನಾಗಿರೋದ್ರಿಂದ, ಅಭ್ಯಾಸವಿಲ್ಲದೆ ಇರೋದ್ರಿಂದ, ಈ ವಿಚಾರದಲ್ಲಿ ನಾವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ
ಇದನ್ನ ಪಡೀಲೇಬೇಕು ಅಂತ ಹೇಳಿ ಪ್ರಯತ್ನ ಪೂರ್ವಕವಾಗಿ ಇದರ ಹೇಗೆ ಪ್ರಯತ್ನ ಮಾಡಿದ್ರೆ ಸಿಗುತ್ತೆ ಅಂತಕ್ಕಂಥದ್ರ ಬಗ್ಗೆ ನಾವು ಗಮನ ಹರಿಸಿಲ್ವಾದ್ರಿಂದ ನಮಗೆ ಪ್ರಪಂಚದ ಎಲ್ಲ ದುಃಖ ಸುಖಗಳು ನನಗೆ ಅಂತ ಭಾವಿಸ್ಕೊಂಡು, ಕೆಲವೊಂದು ನನಗೆ ಅನ್ಕೊಂಡು, ಕೆಲವು ನಂದಲ್ಲ ಅನ್ಕೊಂಡು ಒದ್ದಾಡ್ಕೊಂಡು ಈ ಸತತವಾಗಿ ದುಃಖವನ್ನು ಅನುಭವಿಸುವಂತಹ ಪರಿಸ್ಥಿತಿ ನಮಗೆ ಒದಗಿದೆ. ಕೆಲವು ವಸ್ತುಗಳನ್ನ ಜಗತ್ತಿನಲ್ಲಿ ನಮ್ದು ಅನ್ಕೋತೀವಿ, ನನಗೆ ಪ್ರಿಯವಾಗಿರ್ತಕ್ಕಂಥ ವಸ್ತುಗಳನ್ನ ಪ್ರೀತಿ ಮಾಡ್ತೀವಿ, ನಮಗೆ ಬೇಕಿಲ್ಲದ ವಸ್ತುಗಳನ್ನ ಬಿಸಾಕ್ತೀವಿ ಅಥವಾ ದ್ವೇಷ ಮಾಡ್ತೀವಿ. ಇವೆಲ್ಲ ಕ್ರಿಯೆಗಳಿಗೂ ಕಾರಣ ಏನು ಅಂದ್ರೆ, ನಾನು ದೇಹ ಅಂತ ಭಾವಿಸ್ಕೊಂಡ್ಬಿಟ್ಟಿರೋದ್ರಿಂದ, ನಾನು ಈ ಮನಸ್ಸು ಅನ್ಕೊಂಡಿರೋದ್ರಿಂದ, ನಾನು ಚಿತ್ತ ಬುದ್ಧಿ ಅಹಂಕಾರ ಅಂತ ಅನ್ಕೊಂಡಿರೋದ್ರಿಂದ, ನನಗೆ ಈ ಅಧ್ಯಾಸದಲ್ಲಿ ನನ್ನ ಬುದ್ಧಿ ಪರಿಣಾಮ ಮಾಡ್ಕೊಳ್ತದೆ ಹೊರತು ಆತ್ಮಜ್ಞಾನದಲ್ಲಿ, ಆತ್ಮಸ್ವರೂಪದಲ್ಲಿ, ಆತ್ಮಾನುಭವದಲ್ಲಿ ಅದು ಪರಿಣಾಮ ಮಾಡ್ಕೊಳ್ಳೋದಿಲ್ಲ, ಅದು ಪರ್ಯವಸಾನ ಆಗೋದಿಲ್ಲ. ಇದನ್ನು ತಪ್ಪಿಸ್ಲಿಕ್ಕಾಗಿ ಈ ಪ್ರಪಂಚದ ಅಥವಾ ಈ ಭೌತಿಕವಾದ ಅಥವಾ ಈ ನಶ್ವರವಾದ ಅಥವಾ ಈ ಕಂಡು ಮರೆಯಾಗುವ ಈ ಅವಿದ್ಯೆಯ ಕಾರಣದಿಂದ ನಾವು ಜ್ಞಾನ ಅಂತಕ್ಕಂಥದ್ನ ಮರಿತೀವಿ. ಯಾವ ಒಂದು ವಸ್ತುವನ್ನು ಅರಿತರೆ ಎಲ್ಲವನ್ನು ಅರಿತಂತಾಗುತ್ತದೆಯೋ ಆ ವಸ್ತುವನ್ನು ಬಿಟ್ಟು ಹೊರಗಡೆ ಹುಡುಕೋದ್ರಿಂದ ನಾವು ಅಂಗಳದಲ್ಲಿ ಸೂಜಿಯನ್ನು ಹುಡುಕುವ ಮುದುಕಿಯ ಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾದ್ರೆ ಇದಕ್ಕೇನು ಮಾಡಬೇಕು? ಆರು ನಾನೆಂದು ವಿಚಾರಿಸು, ನಾನು ಯಾರು ಅಂತಕ್ಕಂಥದ್ನ ವಿಚಾರ ಮಾಡ್ತಾ ಹೋಗು. ಇದನ್ನೇ ಇಂದ್ರಿಯಗಳನ್ನು ಅಂತರ್ಮುಖವನ್ನಾಗಿ ಮಾಡಿಕೊಳ್ಳೋದು ಅಂದ್ರೆ ಇದೆ. ಯಾರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ, ಮಾರಮರ್ದನ ಶಂಭುಲಿಂಗನ ನುಲಿದು ಗಂಭೀರ ಸುಖದೊಳೆಂದು ಇರು ಎಂದು ಅರುಪುವ ಶ್ರೀ ಗುರು ವಚನೋಪದೇಶವ ಪಾಲಿಸಿದಾಗಳಹುದು ನರರಿಗೆ ಮುಕ್ತಿ. ಅದಕ್ಕೆ ಈ ವಿದ್ಯೆಯನ್ನು ತೋರಿಸ್ತಕ್ಕಂಥವನು ಒಬ್ಬ ಬೇಕು. ನಮ್ಮನ್ನು ಈ ಎಲ್ಲವೂ ಇಂದ್ರಿಯಾನುಭವದಿಂದ ಗೋಚರವಾಗಿರ್ತಕ್ಕಂಥದ್ದು ಎಲ್ಲವನ್ನು ತೆಗೆದು ಬಿಸಾಕುವಂತಹ ಒಬ್ಬ ಗುರುವು ಇಂದ್ರಿಯಗಳ ಮೂಲಕವೇ ನಮಗೆ ಅನುಭವವನ್ನು ಮಾಡಬೇಕಾಗ್ತದೆ. ಇಂದ್ರಿಯಗಳ ಯಾಕೆಂದ್ರೆ ದಾರಿಯಲ್ಲಿ ಹೋಗ್ತಾ ಒಂದು ಮುಳ್ಳು ತುಳಿದು ಬಿಟ್ಟೆ, ಮನೆಗೆ ಬಂದು ಮತ್ತೊಂದು ಮುಳ್ಳಿನಿಂದ ಆ ಮುಳ್ಳನ್ನು ಕಿತ್ತು ಎರಡು ಮುಳ್ಳುಗಳನ್ನು ಬಿಸಾಕಿದಂಗೆ ನಮಗೊಬ್ಬ ಗುರು ಬೇಕಾಗ್ತಾನೆ. ನಮ್ಮ ಅರಿವು ಅನುಭವಕ್ಕೆ ಈ ಅದ್ವೈತ ಸಿದ್ಧಾಂತವನ್ನು ಮನನ ಮಾಡಿ ಸ ಆತ್ಮ ತತ್ವಮಸಿ ಅಂತ ಹೇಳತಕ್ಕಂಥವನು, ಅದು ನೀನೇ ಆಗಿದ್ದೀಯಾ ಅಂತ ತೋರಿಸ್ತಕ್ಕಂಥದ್ದು ನಮಗೆ ಒಬ್ಬ ಗುರುವಿನ ಅಗತ್ಯ ಇರ್ತದೆ, ಅಥವಾ ಒಬ್ಬ ಮಾರ್ಗದರ್ಶಕನ ಅಗತ್ಯ ಇರ್ತದೆ, ಅಥವಾ ಅದನ್ನು ಬಲ್ಲಂಥವನ್ನು ನಮಗೆ ತೋರಿಸ್ಬೇಕಾಗ್ತದೆ. ಎಲ್ಲ ಮಾತಿನ ಅರ್ಥವನ್ನು ತತ್ವಮಸಿ ಅಂತಕ್ಕಂಥದ್ದನ್ನ ಗುರು ಏನ್ ಮಾಡ್ತಾನೆ, ಇಂದ್ರಿಯಾನುಭವ ಆದಂತಹ ಇಂದ್ರಿಯ ಗೋಚರವಾಗಿರ್ತಕ್ಕಂತಹ ಸರ್ವವೂ ಕೂಡ ಮಿಥ್ಯಾ ಸ್ವರೂಪವಾದ ಜ್ಞಾನ, ಸತ್ಯವಾದ ಜ್ಞಾನ ಅಂತಕ್ಕಂಥದ್ದು ತನ್ನನ್ನು ತಾನು ತಿಳ್ಕೊಳ್ಳೋದು ಅನ್ನೋದನ್ನ ಮನಮುಟ್ಟುವ ಹಾಗೆ ಅನುಭವ ಸಿದ್ಧವನ್ನಾಗಿ ಮಾಡಿಕೊಡ್ತಾನೆ. ಶ್ರೋತ್ರಿಯನು ಬ್ರಹ್ಮನಿಷ್ಠನು ಆದಂತ ಗುರು ನಮಗೆ ಆ ಬೋಧೆಯನ್ನು ಕೊಡ್ತಾನೆ. ಅವನು ಕೊಟ್ಟಾಗ ಏನಾಗ್ತದೆ, ಏನು ಮಿರಾಕಲ್ ಆಗೋದಿಲ್ಲ, ಏನು ಎರಡು ನಾಲ್ಕೈದು ಬರೋದಿಲ್ಲ, ಅಥವಾ ಹುಚ್ಚದ ಬಟ್ಟೆ ಎಲ್ಲ ಕಿತ್ತಾಗಿ ಓಡೋಗೋದಿಲ್ಲ. ನಾನು ಯಾರು ಅಂತಕ್ಕಂಥ ಅನುಭವದಲ್ಲಿ ನನ್ನ ಇಡೀ ಅಸ್ತಿತ್ವ ಅಂತಕ್ಕಂಥದ್ದು ನನಗೆ ಅನುಭವಕ್ಕೆ ಬರ್ತದೆ. ಆ ಅನುಭವಕ್ಕೆ ಬಂದಾಗ ಏನಾಗ್ತದೆ, ಈ ಪ್ರಪಂಚದ ಎಲ್ಲ ವ್ಯಾಮೋಹಗಳು ಕಟ್ಟಾಗಿ ಹೋಗ್ತವೆ, ಎಲ್ಲ ದುಃಖಗಳು ನಿವಾರಣೆ ಆಗ್ತವೆ, ಎಲ್ಲ ವ್ಯಾಪಾರಗಳು ಕೂಡ ಈ ಆತ್ಮನಿಗೆ ಸಂಬಂಧಪಟ್ಟದ್ದು, ಆತ್ಮ ಚೈತನ್ಯ ಒಂದನ್ನು ಬಿಟ್ಟರೆ ಬೇರೆ ಏನು ಇಲ್ಲ ಅಂತಕ್ಕಂಥ ಅನುಭವದಲ್ಲಿ ಮುಳುಗಿ ಹೋಗ್ತವೆ. ಆಗ ಆತ್ಮ ಒಂದೇ ಉಳ್ಕೊಳ್ಳೋದ್ರಿಂದ ಎರಡನೇ ವಸ್ತು ಅಂತಕ್ಕಂಥದ್ದು ಯಾವುದು ಇಲ್ಲದೇ ಇರೋದ್ರಿಂದ ಮನುಷ್ಯ ಆತ್ಮಾರಾಮನಾಗ್ತಾನೆ, ಅವನ ಆನಂದದಲ್ಲಿ ಲೀನವಾಗ್ತಾನೆ, ಅವನು ಬ್ರಹ್ಮವಾಗ್ತಾನೆ. ಬ್ರಹ್ಮವೇದ ಬ್ರಹ್ಮೈವ ಭವತಿ, ಇದು ಅದ್ವೈತದ ಸಿದ್ಧಾಂತದ ಪೂರ್ಣ ಫಲ ಅಂತಕ್ಕಂಥದ್ದು. ಬ್ರಹ್ಮವನ್ನು ತಿಳಿದವನು ಬ್ರಹ್ಮವೇ ಆಗುತ್ತಾನೆ, ಅವನೇನು ಹೊಸದಾಗಿ ಆಗೋದಿಲ್ಲ, ಆಗಿರ್ತಾನೆ, ಆಗಿರೋದನ್ನ ಅವನು ತಿಳ್ಕೊಂತಾನೆ. ಅದ್ವೈತ ಅಂದ್ರೆ ಎಲ್ಲೇನು ಹೊರಗಡೆ ಇರ್ತಕ್ಕಂಥ ಒಂದು ಯಾವುದೋ ಒಂದು ವಸ್ತು ಬಂದು ಇಲ್ಲಿ ಇಟ್ಟು ಇದನ್ನು ಬದಲು ಮಾಡ್ತಕ್ಕಂಥದ್ದಲ್ಲ, ಅಥವಾ ರೂಪಾಂತರ ಹೊಂದತಕ್ಕಂಥದ್ದಲ್ಲ. ಈಗ ನೋಡಿ, ರೇಷ್ಮೆ ಹುಳು ರೂಪಾಂತರ ಆಗ್ತದೆ, ಚಿಟ್ಟೆ ರೂಪಾಂತರ ಆಗ್ತದೆ, ಆ ಥರ ರೂಪಾಂತರ ಆಗ್ತಕ್ಕಂಥದ್ದಲ್ಲ. ತಾನು ಯಾರೆಂದು ತಿಳಿದು ತನ್ನ ನೆಲೆಯಲ್ಲಿ ತಾನು ನಿಲ್ತಕ್ಕಂಥದ್ದು. ಹಾಗಾದ್ರೆ ಈಗೇನಾಗಿದೆ, ಹಾಗಾದ್ರೆ ನಾವು ಇಷ್ಟೆಲ್ಲ ಸಾಧನೆ ಯಾಕೆ ಮಾಡ್ತಾ ಇದ್ದೀವಿ? ನಮಗಿರುವ ಅಜ್ಞಾನವನ್ನ ಈ ಮಾಯೆ ಅಂತಕ್ಕಂಥ ತಿಳ್ಕೊಂಡಿರ್ತಕ್ಕಂಥ ಇಂದ್ರಿಯ ಗೋಚರವಾದಂಥ ಅನುಭವಗಳನ್ನ ಮೀರುವ, ಅದನ್ನು ಅಲ್ಲಗೆಳೆಯುವ ಕೆಲಸ ಮಾಡೋದಕ್ಕೆ ಮಾತ್ರ ನಮ್ಮ ಚಿತ್ತ ಈಗೇನಾಗಿದೆ ಅಂದ್ರೆ ಜಗತ್ತಿನ ಎಲ್ಲ ಕೋಟಲೆಗಳನ್ನು ಹಾಕೊಂಡು ಮಲಿನವಾಗಿದೆ. ಆ ಮಾಲಿನ್ಯವನ್ನ, ಆ ಕಸವನ್ನ, ಅಜ್ಞಾನವನ್ನ, ಅದನ್ನು ಆ ಪರದೆಯನ್ನ ತೆಗೆದಾಕ, ಆವಾಗ ನಿಚ್ಚಳವಾಗಿರ್ತಕ್ಕಂಥ ಆತ್ಮ ಸ್ವರೂಪ ಅಂತಕ್ಕಂಥದ್ದು ನಾನೇ ಅಂತಕ್ಕಂಥದ್ದು ಅರಿವಾಗ್ತದೆ. ಅದು ಹೊಸದಾಗಿ ಬರೋದೂ ಅಲ್ಲ, ಹೋಗೋದು ಅಲ್ಲ. ಅದಕ್ಕೆ ಒಬ್ಬ ತತ್ವಕಾರರು ಹೇಳ್ತಾರೆ, ಈಗ ಬಂದದ್ದಲ್ಲವೂ ಇಲ್ಲಿಂದಲೇ ಬೇಗ ಹೋಗುವುದಲ್ಲವೂ,
ಸಾಗಿ ಬಂದು ಯುಗಯುಗಾಂತರ ಭೋಗಪಟ್ಟಿ ಭೂತಗಣ ಲಯವಾಗಿ ಹೋದರೂ ತಾನು ಹೋಗದೆ ಈ ಜಗಕ್ಕೆ ಎದುರಾಗಿ ನಿಂತದೆ, ಯಾಕೆ ತಿಳಿಯಲಿ ಬಾರದು? ತುಪ್ಪೇರಿದ ದರ್ಪಣಗಳು ಪಜ್ಜಳಿಪದ ಪ್ರತಿಬಿಂಬಂ ಅಂತ ಒಬ್ಬ ಕವಿ ಹೇಳ್ತಾನೆ. ಕನ್ನಡಿ ಮೇಲೆ ತುಪ್ಪ ಹಚ್ಚಿಬಿಟ್ರೆ ಆ ಪ್ರತಿಬಿಂಬ ಅಂತಕ್ಕಂಥದ್ದು ಕಾಣಿಸ್ತದೆ. ಆಗ ನಾವು ಮಾಡ್ಬೇಕಾದ ಕನ್ನಡಿ ಸ್ವಚ್ಛ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ತುಪ್ಪನ ಜಿಡ್ಡನ್ನು ಒರೆಸ್ಬೇಕಷ್ಟೇ. ಹಾಗೆ ಆತ್ಮನನ್ನು ನೋಡುವುದಕ್ಕೆ ಯಾವ ನಮ್ಮ ಈ ಎಲ್ಲ ಅಜ್ಞಾನವೆಂಬ ಪರದೆ ಸುತ್ತಕೊಂಡಿದೆಯೋ, ತಪ್ಪು ತಿಳುವಳಿಕೆ ಅಂತಕ್ಕಂಥ ಪರದೆ ಸುತ್ತಕೊಂಡಿದೆಯೋ, ಹಗ್ಗವನ್ನು ಹಾವು ಅಂತ ತಿಳ್ಕೊಳ್ಳುವಂತ ಪರಿಕಲ್ಪನೆ ಯಾವುದು ನಮ್ಮನ್ನು ಆವರಿಸಿಕೊಂಡಿದೆಯೋ ಅದನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕಾಗಿ ಎಲ್ಲ ಸಾಧನೆಗಳು ಬೇಕಾಗ್ತವೆ. ಅದಕ್ಕೆ ಗುರು ಬೇಕಾಗ್ತಾನೆ. ಆದ್ದರಿಂದ ಈ ಜ್ಞಾನ ಅಂತಕ್ಕಂಥದ್ದು, ಅನುಭವ ಅಂತಕ್ಕಂಥದ್ದು ಆದ ತಕ್ಷಣ ತಾನು ಗುರು ಸ್ವರೂಪ, ಅದನ್ನ ಹೇಳ್ಕೊಟ್ಟಂತ ಸ್ವರೂಪವೇ ಆಗೋದ್ರಿಂದ ತನಗೆ ಎರಡನೇದೇ ಯಾವುದು ಇಲ್ಲವಾದ್ರಿಂದ ಎಲ್ಲ ಅನುಭವಗಳು ವ್ಯರ್ಥವಾಗುತ್ತದೆ. ಆಗ ಶ್ರುತಿ ಆ ಸ್ಥಿತಿಯನ್ನು ಹೇಳುತ್ತೆ, ಯಥೋ ವಾಚೋ ತಥೋ ಯಚೋ ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ನಾನು ಮೊದಲು ಹೇಳಿದ ಹಾಗೆ ಯಾವ ಮಾತು ಮನಸ್ಸುಗಳು ಎಲ್ಲಿ ಹೋಗಿ ಅದನ್ನು ನೋಡಿ ಮುಟ್ಟಲಾರದೆ ಹಿಂತಿರುಗಿದವೋ ಆ ಸ್ಥಿತಿಗೆ ಬ್ರಾಹ್ಮಿ ಸ್ಥಿತಿ ಅಂತ ಕರೀತಾರೆ. ಆ ಸ್ಥಿತಿಗೆ ಆತ್ಮಜ್ಞಾನ ಅಂತ ಕರೀತಾರೆ. ಈ ಆತ್ಮಜ್ಞಾನವನ್ನು ಪಡೆಯುವ ಸಲುವಾಗಿಯೇ ನಮ್ಮ ಎಲ್ಲ ಜಗತ್ತಿನ ವ್ಯಾಪಾರಗಳು ಕೂಡ ಇದೆ ಅಂದರೆ ನಮಗೆ ಸ್ವಲ್ಪ ನಂಬಲಿಕ್ಕೆ ಆಶ್ಚರ್ಯ ಆಗ್ತದೆ. ಆದರೂ ಕೂಡ ಮನುಷ್ಯ ತನ್ನ ನಿಜವನ್ನು ತನ್ನ ಸ್ವರೂಪವನ್ನು ತಿಳ್ಕೊಳ್ಳೋಕ್ಕಾಗಿ ಜಗತ್ತಿನಲ್ಲಿ ಇಷ್ಟೆಲ್ಲ ಹುಡುಕಾಟಗಳನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಎಲ್ಲಿ ಹೋದರೂ ದುಃಖ ಪ್ರಾಪ್ತಿ ಆಗುತ್ತೆ ಅಂದರೆ, ಯಾಕೆಂದರೆ ನಶ್ವರವಾದ ವಸ್ತುಗಳನ್ನು ನಂಬಿಕೊಳ್ಳೋದ್ರಿಂದ ಅದರ ಮೂಲಕ ಅವನು ದುಃಖವನ್ನೇ ಅನುಭವಿಸ್ಬೇಕು, ಶಾಶ್ವತವಾದ ಸುಖವನ್ನು ಆನಂದವನ್ನು ಅನುಭವಿಸ್ಬೇಕು. ಹಾಗಾದ್ರೆ ಶಾಶ್ವತವಾದ ಸುಖ ಅಂದ್ರೆ ಏನು? ಅದು ಆನಂದ ತೃಪ್ತಿ. ತನಗೆ ಎರಡನೇ ಇದಿಲ್ಲದೆ ಇರತಕ್ಕಂಥದ್ದು ನಾನೇ ಅಂತ ಅಂದಮೇಲೆ ಅವನಿಗೆ ಬೇರೆ ಬಯಕೆಗಳೇನು ಉಂಟಾಗೋದಿಲ್ಲ. ಯಾವಾಗ ಬಯಕೆಗಳು ನಿರ್ಮೂಲವಾಗ್ತವೋ ಆಗ ಮನುಷ್ಯನ ದುಃಖ ತನ್ನಷ್ಟಕ್ಕೆ ತಾನೇ ನಾಶವಾಗ್ತದೆ. ಆದ್ದರಿಂದಲೇ ಗೀತೆಯಲ್ಲಿ ಹೇಳ್ತಾನೆ, ಯಾವ ಆತ್ಮಜ್ಞಾನವನ್ನು ತಿಳ್ಕೊಂಡ್ರೆ ದುಃಖದಿಂದ ಸಂಯೋಗವಾಗಿರ್ತಕ್ಕಂಥ ಕಲಬೆರಕೆ ಆಗಿರ್ತಕ್ಕಂಥ ನಾನು ಜೀವ ಅಂತ ಭಾವಿಸ್ಕೊಂಡಿರ್ತಕ್ಕಂಥ ಈ ಭಾವ ಅಂತಕ್ಕಂಥದ್ದು ಏನಿದೆ ಅದು ನಿರ್ಮೂಲವಾಗ್ತದೆ. ದುಃಖ ಸಂಯೋಗ ವಿಯೋಗ ಯೋಗ ಸಂಗತ. ಯೋಗ ಅಂದ್ರೆ ಏನಂದ್ರೆ ಅವ್ರು ಹೇಳ್ತಾರೆ ದುಃಖ ಸಂಯೋಗವನ್ನು ವಿಯೋಗ ಮಾಡತಕ್ಕಂಥದ್ದು. ಪತಂಜಲಿಗಳ ಯೋಗ ದೇಹಕ್ಕೆ ಆತ್ಮಕ್ಕೆ ಅದು ಒಂದು ಮೆಥಡ್, ಸಾಧನೆಯ ಮಾರ್ಗ. ಆದರೆ ನಿಜವಾದ ಯೋಗ ಅಂದ್ರೆ ಮನುಷ್ಯನಿಗೆ ಆಗಿರತಕ್ಕಂತಹ ದುಃಖ ನಿವಾರಣೆ ಆಗತಕ್ಕಂಥದ್ದು, ಆ ಸಂಯೋಗ ದುಃಖದೊಂದಿಗೆ ಕಲಬೆರಕೆ ಆಗಿರ್ತಕ್ಕಂಥದ್ದನ್ನು ಬಿಡಿಸ್ತಕ್ಕಂಥದ್ದು. ಆವಾಗ ಆತ್ಮವು ತನ್ನಷ್ಟಕ್ಕೆ ತಾನೇ ಪ್ರಜ್ವಲಿಸ್ತದೆ. ಆತ್ಮವನ್ನು ತಿಳ್ಕೊಳ್ಳೋಕೆ ಯಾವ ಪ್ರಯತ್ನನೂ ಮಾಡಬೇಕಾದಿಲ್ಲ, ಅದು ಸ್ವತಃ ಸ್ವಯಂ ಸಿದ್ಧವಾಗಿರ್ತಕ್ಕಂಥದ್ದು, ಸಚ್ಚಿದಾನಂದ ಸ್ವರೂಪವಾಗಿರ್ತಕ್ಕಂಥದ್ದು, ತನಗೆ ಎರಡನೇ ಇಲ್ಲದೆ ಇರತಕ್ಕಂಥದ್ದು ನೀನೇ ಆಗಿರೋದ್ರಿಂದ ಅದಕ್ಕೆ ಯಾವ ಪ್ರಯತ್ನನೂ ಮಾಡಬೇಕಾದಿಲ್ಲ. ಮಾಡಬೇಕಾದ ಪ್ರಯತ್ನವೆಲ್ಲ ಅದನ್ನು ಆವರಿಸಿಕೊಂಡಿರ್ತಕ್ಕಂಥ ಅಜ್ಞಾನವನ್ನು ತೊಳ್ಕೊಳ್ಳೋಕ್ಕಾಗಿ. ಆದ್ದರಿಂದ ನಮ್ಮ ಸಾಧನೆಗಳೆಲ್ಲವೂ ಆತ್ಮಸ್ವರೂಪವನ್ನು ಗಮನಿಸುವುದರಲ್ಲಿ ಇರಬೇಕು. ಆ ಎಲ್ಲ ಸಾಧನೆಗಳು ಯೋಗ ಸಾಂಖ್ಯ ಮತ್ತೊಂದು ಮಗದೊಂದು ಏನು ಜಗತ್ತಿನಲ್ಲಿ ಅಧ್ಯಾತ್ಮ ಸಾಧನೆಗಳಿವೆ ಎಲ್ಲ ಸಾಧನೆಗಳು ಕೂಡ ಆತ್ಮಶೋಧನೆಗಾಗಿ ಇರ್ತಕ್ಕಂಥದ್ದು, ಆತ್ಮಾನುಭವಕ್ಕಾಗಿ ಇರ್ತಕ್ಕಂಥದ್ದು. ಆತ್ಮಾನುಭವವನ್ನು ಮಾಡಿಕೊಳ್ಳುವುದರಲ್ಲಿ ನಮ್ಮ ಎಲ್ಲ ಪ್ರಯತ್ನಗಳು ನಮ್ಮಲ್ಲಿ ದೃಢವಾಗಿರಬೇಕು. ಇಲ್ಲದಿದ್ರೆ ತತ್ವ ತನ್ನಪಾಡಿ ತಾನೇ ಇರ್ತದೆ, ಅದಕ್ಕೇನೂ ಆಗ್ಬೇಕಾದಿಲ್ಲ. ಅದು ಯಾವ ವಸ್ತುವಿನಿಂದಲೂ ಕಡಿವಡೆಯದ ಅಖಂಡವಾದ ಸಚ್ಚಿದಾನಂದ ಸ್ವರೂಪವಾಗಿರತಕ್ಕಂಥದ್ದಾದ್ರಿಂದ ಅದಕ್ಕೆ ಯಾರಿಂದ ಏನೂ ಆಗ್ಬೇಕಾದಿಲ್ಲ. ನಾನೇ ಅದು ಅಂತ ಭಾವಿಸಿಕೊಂಡ್ರೆ ಅದರಿಂದ ನಾನು ಉದ್ಧರೇದ ಆತ್ಮನ ಆತ್ಮಾನಂ ಅಂತ ಹೇಳಿ ನನ್ನನ್ನು ನಾನು ಸರಿಯಾಗಿ ತಿಳ್ಕೊಳ್ಳೋದಕ್ಕೆ ಅದ್ವೈತ ಅಂತ ಕರೀತಾರೆ. ಅದರಲ್ಲಿ ನೆಲೆ ನಿಲ್ಲೋದಕ್ಕೆ ಅದ್ವೈತ ಸಿದ್ಧಿ ಅಂತ ಕರೀತಾರೆ, ಅದನ್ನು ತುರ್ಯಾವಸ್ಥೆ ಅಂತ ಕರೀತಾರೆ. ಈ ತುರ್ಯಾವಸ್ಥೆ ಅಂತಕ್ಕಂಥದ್ದೇನು ಹೊರತಾಗ ನಾಲ್ಕನೇ ಅವಸ್ಥೆ ನಮಗೆ ಎಚ್ಚರ ಕನಸು ನಿದ್ದೆ ಬಂದಂಗೆ ಮೂರವಸ್ಥೆ ಆದಂಗೆ ನಾಲ್ಕನೇದು ಬರಲ್ಲ. ಈ ಮೂರರೊಳಗೂ ಇರ್ತಕ್ಕಂಥವ್ ನಾನೇ, ನಾನೇ ಸಾಕ್ಷಿ ಸ್ವರೂಪ, ನಾನೇ ಸ್ಥಿರವಾಗಿರ್ತಕ್ಕಂಥದ್ದು, ನನ್ನೊಳಗೆ ಇವು ಬಂದು ಹೋಗಿ ಮಾಡ್ತಕ್ಕಂಥವು ಅಂತ ಯಾರಿಗೆ ದೃಢವಾಗ್ತದೋ ಅದೇ ತುರ್ಯ. ಆ ತುರ್ಯಾವಸ್ಥೆ ನಮಗೆಲ್ಲರಿಗೂ ಲಭ್ಯವಾಗಲಿ ಅಂತ ಭಾವಿಸ್ಕೊಂಡು ಇದನ್ನು ತಿಳಿಸಿಕೊಟ್ಟಂತ ಆ ಮಹಾಗುರುಗಳಿಗೆ ಮತ್ತೆ ನಮಸ್ಕಾರಗಳನ್ನ ಹೇಳುತ್ತಾ, ನಮ್ಮಲ್ಲಿ ಈ ಭಾವ ಸ್ಥಿರವಾಗಲಿ, ನಮ್ಮಲ್ಲಿ ದೃಢವಾಗಲಿ, ನಾವು ಆತ್ಮನಿಷ್ಠರಾಗಿ ಆತ್ಮನ ಹೊರತು ಬೇರೆ ಏನು ವಸ್ತುಗಳನ್ನು ನಮ್ಮ ಅನುಭವಕ್ಕೆ ಬಾರದೇ ಇರುವಂತಹ ಒಂದು ತುರ್ಯಾವಸ್ಥೆ ತುರ್ಯಾತೀತಾವಸ್ಥೆ ನಮಗೆ ಉಂಟಾಗಲಿ ಅಂತ ಹೇಳಿ ಕೇಳ್ಕೊಳ್ತಾ, ಬಹುಶಃ ಇವತ್ತಿನ ಪ್ರವಚನಕ್ಕೆ ಸಮಯ ಆಯಿತು ಅಂತ ಕಾಣುತ್ತೆ. 6:50 ತನಕ ನನಗೆ ಸಮಯ ಕೊಟ್ಟಿದ್ರು. ಇಷ್ಟು ಹೊತ್ತು ತಾವು ಅತ್ಯಂತ ಕಾನ್ಸಂಟ್ರೇಟೆಡ್ ಮೈಂಡ್ ಇಟ್ಕೊಂಡು ಅತ್ಯಂತ ಏಕಾಗ್ರ ಚಿತ್ತದಿಂದ ಇದನ್ನೆಲ್ಲವನ್ನು ಕೇಳಿ ಅನುಭವಿಸಿದ್ರಿಂದ, ಕಡೆ ಪಕ್ಷ ಈ ವಿಚಾರ ಕೇಳಿದವ್ರಿಗೆ ಯಾರಿಗಾದರೂ ಶುದ್ಧವಾದಂಥ ಆಚರಣೆಯಲ್ಲಿ
ಆತ್ಮಾನುಭವಕ್ಕೆ ಸಿದ್ಧವಾಗಿರ್ತಕ್ಕಂಥ ಮನಸ್ಥಿತಿಯನ್ನು, ಶುದ್ಧ ಸಾತ್ವಿಕ ಗುಣವನ್ನು ಹೊಂದಿರತಕ್ಕಂಥವರಿಗೆ, ಕೆಲವರಿಗಾದರೂ ಇದರಲ್ಲಿ ಒಂದು ಸಮಾಧಿ ಸ್ಥಿತಿಯನ್ನು ಹೊಂದಿರ್ತಾರೆ ಅನ್ನೋ ಭಾವನೆಯನ್ನು ನಾನು ಇಟ್ಕೊಂಡು ನನ್ನ ತಮ್ಮೆಲ್ಲರಿಗೆ ನಮಸ್ಕರಿಸ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ನನ್ನ ಮೇಲಿರಲಿ, ಆ ಸದ್ಗುರುಗ ಪ್ರೀತಿ ಆಗಲಿ, ಅವನಿಗೆ ಅರ್ಪಿತವಾಗಲಿ ಈ ಮಾತುಗಳು ಅಂತ ಹೇಳಿ ಕೊಡ್ತಾ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ನಮಸ್ಕಾರ. ರೈಟ್, ಧನ್ಯವಾದಗಳು ಸರ್. ನಮಸ್ತೆ, ನಮಸ್ಕಾರ ಸರ್. ಧನ್ಯವಾದಗಳು ನಿಮಗೆ. ಈ ಕಾರ್ಯಕ್ರಮ ನಮಗೆ ಈ ಅದ್ಭುತವಾದ ಜ್ಞಾನ ತಿಳಿಸಿದಕ್ಕೆ ಶಂಕರ ಅದ್ವೈತ, ಅದು ಪ್ರತಿಯೊಬ್ಬರು ಇಷ್ಟವಾದ ಎಷ್ಟೋ ಜ್ಞಾನಯುತ ಅದ್ಭುತವಾದ ಜ್ಞಾನ ಅದು. ಸೊ ಪ್ರತಿಯೊಂದು ದಿವಸ ನಾವು ಆಧ್ಯಾತ್ಮಿಕ ಜ್ಞಾನ ಅನ್ನೋದು ಪ್ರತಿಯೊಂದು ದಿವಸ ತಿಳ್ಕೊತಾ ಇದ್ವಿ. ಸೊ ಯಾವುದೇ ತಿಳ್ಕೊಂಡಿದ್ರು ಅದ್ವೈತ ಅನ್ನೋದು ಪ್ರತಿಯೊಂದರಲ್ಲಿ ಭಾಗ ಆಗಿದೆ. ನಮ್ಮ ಇಡೀ ನಮ್ಮ ಪತ್ರಿ ಸರ್ಗಳು ನಮಗೆ ಹೇಳಿಕೊಡುವಂತ ಎಲ್ಲ ಪತ್ರಿಜಿ ಬೋಧನಗಳಿದೆ, ಪ್ರತಿ ಬೋಧನದಲ್ಲಿ ಅದ್ವೈತ ಅನ್ನೋದು ಭಾಗವಾಗಿದೆ. ನಾವು ಯಾವಾಗಲೂ ಆತ್ಮಪರವಾಗಿ ನೋಡ್ತೀವಿ, ಅಂದ್ರೆ ನಾವು ಆತ್ಮ ಅಂತ ತಿಳ್ಕೊಂಡೇ ನಾವು ಸಂಚಾರ ಮಾಡ್ತಾ ಇರ್ತೀವಿ. ಸೊ ಅದೇ ನಾವು ಆತ್ಮ ಅಂತಾನೆ ಸಂಚಾರ ಮಾಡ್ತೀವಿ, ಮತ್ತೆ ಆತ್ಮ ಅಂತಾನೆ ಭಾವಿಸ್ತೀವಿ. ಅದು ಪೂರ್ತಿ ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ ಆ ಅನುಭವ ಪಡೆಯಬೇಕಂದ್ರೆ ಈ ಧ್ಯಾನನೇ ಮುಖ್ಯ. ಅದಕ್ಕೋಸ್ಕರ ಸಾರ್ ಏನ್ ಮಾಡಿದ್ರು, ಈ ಅದ್ವೈತ ಅನ್ನೋದು ಎಷ್ಟೇ ಚರ್ಚೆ ಮಾಡಿದ್ರು ಅರ್ಥ ಆಗಲ್ಲ, ಚರ್ಚೆ ಮಾಡ್ತಾ ಇದ್ರೆ ಚರ್ಚೆ ಅನ್ನೋದು ಅದೊಂಥರ ನಿರಂತರ ಸಾಗ್ತಾ ಇರ್ತದೆ. ಸೊ ಅದು ಅದು ಒಂದು ಸ್ವಲ್ಪ ಕಡಿಮೆ ಮಾಡಿ ಹೆಚ್ಚು ಧ್ಯಾನ ಮಾಡಿ ಅಭ್ಯಾಸದಿಂದ ತಿಳ್ಕೊಳ್ಳಿ. ಅಭ್ಯಾಸದಿಂದ ಈ ಅದ್ವೈತ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡು ಅಂತ ಅದ್ಭುತವಾದ ಒಂದು ಕ್ರಿಯೆ ಮಾಡಿ, ಅಂದ್ರೆ ಒಂದು ಅದ್ಭುತವಾದ ಆ ವಿಷಯವನ್ನು ತಂದು ಇಡೀ ಪ್ರಪಂಚಕ್ಕೆ ಈ ಧ್ಯಾನನ ಪರಿಚಯ ಮಾಡಿ ಅದ್ಭುತವಾದ ಪ್ರಚಾರನೂ ಮಾಡಿದ್ರು. ಪರಿಚಯ ಮಾಡೋದಂದ್ರೆ ಅದೊಂದೇ ಅಲ್ಲ, ಹೆಚ್ಚು ಪ್ರಚಾರ ಮಾಡಿ ಈ ಅದ್ವೈತವನ್ನು ಧ್ಯಾನ ಮೂಲಕ ಅರ್ಥ ಮಾಡ್ಕೊಳ್ಳಿ ಅಂತ ಅದ್ಭುತವಾಗಿ ಮಾಡಿಕೊಟ್ಟಿದ್ದಕ್ಕೂ ನಮ್ಮ ಗುರುಗಳಿಗೆ. ಸೊ ಮತ್ತೆ ಮತ್ತೆ ನಾವು ಅಭಿನಂದನೆಗಳು ಮತ್ತೆ ಧನ್ಯವಾದಗಳು ತಿಳಿಸ್ತಾ ಇರಬೇಕು. ಆದರೆ ಇವತ್ತು ನೀವು ಈ ವಿಶೇಷ ಈ ಜ್ಞಾನ ಹಂಚಿದ್ದಕ್ಕೂ ತಮಗೂ ಧನ್ಯವಾದ ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು. ನಮಸ್ಕಾರ ಸರ್, ಧನ್ಯವಾದ. ಸೊ ಸ್ನೇಹಿತರೆ, ಇವತ್ತಿನ ಅದ್ಭುತವಾಗಿ ಸಾರಿಂದ ನಾವು ಈ ಪ್ರವಚನ ಅಂದ್ರೆ ಈ ಅದ್ವೈತ ಬಗ್ಗೆ ಎಷ್ಟೇ ಮಾತಾಡಿದ್ರು ಅದು ಕಡಿಮೆನೆ. ಅದು ಹೇಳ್ಬೇಕು ಅಂದ್ರೆ ಮಾತಾಡಕ್ಕೆ ಆಗಲ್ಲ, ಮಾತಾಡಿದ್ರೆ ಮತ್ತೆ ಅದ್ವೈತ ಆಗುತ್ತೆ. ಯಾವಾಗ ಮಾತಾಡ್ತೀವೋ ಅದ್ವೈತ ಆಗತ್ತೆ, ಮಾತಾಡಿಲ್ಲ ಅಂದ್ರೆ ಅದ್ವೈತ ಅದು. ಸೊ ಅದಕ್ಕೋಸ್ಕರ ಸೊ ಇಂಥ ಅದ್ಭುತವಾದ ಜ್ಞಾನವನ್ನು ಅದ್ರ ಬಗ್ಗೆ, ಸೊ ನಿಮ್ಗೆ ಏನೇ ಸಂಶಯಗಳಿದ್ರು ಮತ್ತೆ ನಿಮ್ಗೆ ನಿಮ್ಮ ಅನುಭವ ಇದ್ರೆ ದಯವಿಟ್ಟು ಹಂಚ್ಕೊಳ್ಳಿ. ಸರ್ ಇದ್ದಾರೆ, ರೈಟ್, ರೈಟ್ ಮಾಡಿ. ಸುಜಾತ ಮೇಡಮ್, ರೈಟ್ ಮಾತಾಡಿ. ಹಲೋ, ನಮಸ್ಕಾರ ಸರ್. ನಾಗರಾಜ್ ಸರ್ಗೆ ತುಂಬಾ ತುಂಬಾ ಪ್ರಣಾಮಗಳು. ನಮಸ್ಕಾರ ಮೇಡಮ್. ಈ ಫೌಂಡೇಶನ್ ನಡೆಸಿಕೊಡುವಂತಹ ರಂಗನಾಥ ರೋಜ್ಗು ತುಂಬಾ ತುಂಬಾ ಧನ್ಯವಾದಗಳು. ನಾಗರಾಜ ಸರ್ ಅವರೇ, ತುಂಬಾ ತುಂಬಾ ನಮ್ಮ ಆತ್ಮದ ಬಗ್ಗೆ ಎಲ್ಲದರ ಬಗ್ಗೆ ನೀವು ಹೇಳಿದ್ರೆ, ಆದ್ರೆ ನನಗೆ ಅಷ್ಟು ನೀವು ತುಂಬಾ ಅಭ್ಯಾಸವನ್ನು ಮಾಡಿದ್ದೀರಿ, ತುಂಬಾ ತುಂಬಾ ಜ್ಞಾನಿ ಆಗಿದ್ದೀರಿ. ಒಂದೊಂದು ಸಣ್ಣ ಪುಟ್ಟ ಎಲ್ಲವನ್ನು ನೀವು ನಮಗೆ ತಿಳಿಸಿಕೊಟ್ರಿ. ನಾನು ನನ್ನಲ್ಲಿನೂ ತುಂಬಾ ಅನುಭವವಿದೆ, ಆದ್ರೆ ನಿಮ್ಮ ಹಾಗೆ ನನಗೆ ಮಾತಾಡಲಿಕ್ಕೂ ಬರುವುದಿಲ್ಲ, ಅದನ್ನು ಹೇಳಲಿಕ್ಕೂ ಬರುವುದಿಲ್ಲ. ಆದ್ರೆ ತುಂಬಾ ತುಂಬಾ ಚೆನ್ನಾಗಿ ತಿಳಿಸಿಕೊಟ್ರಿ. ಅಗದಿ ಸಣ್ಣ ಸಣ್ಣ ಉದಾಹರಣೆ, ಒಂದು ಸಣ್ಣ ಮಗು ಬೆಂಕಿ ಕಂಡಾಗ ಹೇಗೆ ಅದು ತಾಯಿ ಹೇಳುತ್ತಾಳೋ ಅದೇ ರೀತಿ ನೀವು ನಮಗೆ ವಿಚಾರವನ್ನು ತಿಳಿಸಿಕೊಟ್ರಿ. ನಿಮ್ದು ತುಂಬಾ ಅಭ್ಯಾಸ ಇದೆ ಸರ್, ತುಂಬಾ ತುಂಬಾ ಧನ್ಯವಾದಗಳು. ಅದಕ್ಕಿಂತ ಹೆಚ್ಚಿಗೆ ಮಾತಾಡಲಿಕ್ಕೆ ಬರುತ್ತಿಲ್ಲ ಸರ್, ತುಂಬಾ ನಮಸ್ಕಾರ. ಧನ್ಯವಾದ. ನಿಮ್ಮ ವಿಶ್ವಾಸಕ್ಕೆ ಧನ್ಯವಾದಗಳು. ನೀವು ಆತ್ಮಾನುಭವಿಗಳು ಅನ್ನೋದನ್ನ ನಿಮ್ಮ ಮಾತಿನಲ್ಲಿ ಗೊತ್ತಾಗ್ತದೆ. ಆದ್ರೆ ಒಂದು ಸಣ್ಣ ವಿಷಯ ಏನು ಅಂದ್ರೆ, ಒಂದು ಮಾತು ಹೇಳ್ಬೇಕಲ್ಲಿ, ಈ ಆತ್ಮದ ಸಂಗತಿ ಅರಿವಿಗೆ ನಮಗೆ ದೂರವಾಗಿರೋ, ಅರಿವಿಗೆ ಅತೀತವಾಗಿರೋದ್ರಿಂದ ಉಪನಿಷತ್ತು ಹೇಳುತ್ತದೆ, ಯಾರು ನಾನು ಈ ಬ್ರಹ್ಮವನ್ನು ಅರಿತೆ ಎಂದು ಅನ್ನುತ್ತಾರೆಯೋ ಅವರಿಗೆ ಅರಿವಿಲ್ಲ, ಅರಿವಾಗುವುದಿಲ್ಲ. ಯಾರು ಇದನ್ನು ಅರಿಯಲಿಲ್ಲ ಅನ್ನುತ್ತಾನೆಯೋ ಅವನಿಗೆ ಅರಿವಿಲ್ಲ. ಯಾರು ಇದನ್ನು ಅರಿಯಲಾರದ ವಸ್ತುವೆಂದು ಅರಿತಿರುತ್ತಾನೆಯೋ ಅವನಿಗೆ ಅದು ಅರಿತಿರುತ್ತದೆ ಅಂತ ಹೇಳ್ತಾರೆ. ಈ ಮಾತಿನ ಅರ್ಥವನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ರಂಗನಾಥರು ಹೇಳಿದ್ರು, ಧ್ಯಾನ ಅಂತಕ್ಕಂಥದ್ದು ಕೊಟ್ಟಿರೋದು ಯಾಕೆ ಅಂದ್ರೆ ಇದನ್ನು ಅರಿಯಲಿಕ್ಕೆ ಅಂತ ಹೇಳಿ. ಧ್ಯಾನವೂ ಕೂಡ ವ್ಯರ್ಥವಾಗ್ತದೆ, ಧ್ಯಾನವೂ ಕೂಡ ಇಲ್ದಂಗ ಆಗ್ತದೆ. ಆ ಅನುಭವದಲ್ಲಿ ಧ್ಯಾನವೂ ಇಲ್ಲದೆ ತಾನೇ ಆಗಿರ್ತಾನೆ. ಅದರಿಂದ ತನಗೆ ಧ್ಯಾನವೂ ಇಲ್ಲ, ಮೌನವೂ ಇಲ್ಲ,
ಮಾತೂ ಇಲ್ಲ, ತಾನೇ ತಾನಾಗಿರ್ತಾನೆ. ಹಾಗಾಗಿ ಎಲ್ಲವೂ ಅದರೊಳಗೆ ಇದೆ ಅಂತಕ್ಕಂಥ ಅದು ಅರಿವಾಗಬೇಕು, ಅದು ಅನುಭವ ಆಗಬೇಕು. ಅದಕ್ಕೆ ನಮಗೆ ಧ್ಯಾನ ಪೂರ್ವಕವಾಗಲಿ ಅಂತ ಹೇಳಿ ನಾನು ಕೂಡ ಬಯಸ್ತಾ ಇದ್ದೇನೆ. ಧನ್ಯವಾದ. ತುಂಬಾ ಧನ್ಯವಾದಗಳು ಸರ್. ಅಗ್ದಿ ಆತ್ಮ ಸ್ವರೂಪವಾಗಿ ನಮಗೆ ಆತ್ಮಕ್ಕೆ ತಲುಪುವ ಹಾಗೆ ನೀವು ತುಂಬಾ ಈ ದಿನಾಲು ಒಂದೊಂದು ನಾವು ನಮ್ಮ ಶರೀರದಲ್ಲೇ ಇರುತ್ತೇವೆ, ಎಲ್ಲ ನಮ್ಮ ಮನಸ್ಸಿನಲ್ಲೇ ಇರುತ್ತೆ, ಅವು ಎಲ್ಲ ವಾಕ್ಯಗಳನ್ನು ನಮಗೆ ತಿಳಿಯುತ್ತಿರೋದಿಲ್ಲ. ಆದ್ರೆ ನಿಮ್ಮ ಅಂತವ್ರು ದೊಡ್ಡ ವ್ಯಕ್ತಿಗಳು ಬಂದು ನಮಗೆ ಹೇಳುತ್ತೀರಲ್ಲ, ಜ್ಞಾನಿಗಳು, ಅದು ಗುರುಜಿ ನಮಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾನೆ ಸರ್. ನನಗೆ ವ್ಯಕ್ತ ಮಾಡಲಿಕ್ಕೆ ಬರುವುದಿಲ್ಲ. ಧನ್ಯವಾದಗಳು ಸರ್, ತುಂಬಾ ಧನ್ಯವಾದಗಳು. ಪತ್ರಿಜಿ ಮಹಾರಾಜರಿಗೆ ನಾನು ಯಾವತ್ತಿಗೂ ಕೃತಜ್ಞ ನಾನು. ಯಾಕೆಂದ್ರೆ ಅವರ ನೆವದಿಂದ ಇದಿಷ್ಟೆಲ್ಲ ನಿಮ್ಮೆಲ್ಲರ ಸಂಘ ಸನ್ವೇಶ ಸಹವಾಸಗಳು ಸಿಕ್ತು ನನಗೆ. ಆತ್ಮಾನುಭವ ಸ್ಥಿರವಾಗಲಿಕ್ಕೆ ಮಾರ್ಗ ಮಾಡಿಕೊಟ್ರು ಅವರು. ಅದಕ್ಕಾಗಿ ನಾನು ಅವರು ಯಾವಾಗಲೂ ನಾನು ಸ್ಮರಿಸ್ತಾ ಇರ್ತೇನೆ. ಕರೆ ನಿಜವಾಗಲು ಸರ್, ನಿಜವಾಗಲು ಸರ್, ಧನ್ಯವಾದಗಳು. ಗೀತಾ ಮೇಡಮ್, ಗೀತಾ ಮೇಡಮ್ ಮಾತಾಡಿ. ಮಾತಾಡಿ. ನಾಗರಾಜ್ ನಮಸ್ಕಾರ. ಸರ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ. ರಂಗನಾಥ್ ಸರ್ ಅವರು ಕೂಡ ತುಂಬಾ ಧನ್ಯವಾದಗಳು ಸರ್. ತುಂಬಾ ಚೆನ್ನಾಗಿ ಅದ್ವೈತದ ಬಗ್ಗೆ ಹೇಳಿದಿರಿ. ಶಂಕರಾಚಾರ್ಯದ ಶ್ಲೋಕನು ತುಂಬಾ ಚೆನ್ನಾಗಿ ಹೇಳಿದಿರಿ ನೀವು. ಬೆಳಕು ಅಂದ್ರೆ ನಾವು ಧನ್ಯವಾದ. ಬರೀ ಸೂರ್ಯನ ಬೆಳಕು, ನಕ್ಷತ್ರದ ಬೆಳಕು ಅಂತ ಅನ್ಕೊಂಡಿದ್ವಿ. ನೀವು ಮಾತಿನಲ್ಲಿ ಕೂಡ ಬೆಳಕಿದೆ ಅಂತ ನಮಗೆ ಅರ್ಥ ಆಗುವಂತೆ ತುಂಬಾ ಚೆನ್ನಾಗಿ ಹೇಳಿದಿರಿ ಸರ್. ಸರಳವಾಗಿ ಶಂಕರಾಚಾರ್ಯ ತತ್ವಗಳನ್ನ ತುಂಬ ಹೃದಯದ ಧನ್ಯವಾದಗಳು ಸರ್. ರಂಗನಾಥ್ ಸರ್ ಕೂಡ ಧನ್ಯವಾದಗಳು. ಯಾಕಂದ್ರೆ ಈ ಒಂದು ಸಮಯ ನಾವು ಕೆಲಸ ಮಾಡ್ತಾ ಯಾವುದೋ ವರ್ತಮಾನ ಕಾಲದಲ್ಲಿ ಇರ್ತಿದ್ದಿಲ್ಲ, ಮನೆಗೆ ಪಾಸಿಟಿವ್ ಭೂತಕಾಲದಲ್ಲಿ ಗನ ಹೋಗ್ತಿದ್ವಿ, ಫ್ಯೂಚರ್ ಗನ ಹೋಗ್ತಿದ್ವಿ ಕೆಲಸ ಮಾಡ್ತಾ. ಇವಾಗ ವರ್ತಮಾನ ಕಾಲದಲ್ಲಿ ಇಟ್ಕೊಂಡು ನಿಮ್ಮಂತ ಒಳ್ಳೆ ಒಳ್ಳೆ ಸತ್ಸಂಗಗಳ ವಿಷಯಗಳನ್ನು ಕೇಳ್ತಾ ಇದ್ವಿ. ರಂಗನಾಥ್ ಸರ್ ಕೂಡ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ಇನ್ನೊಂದು ಇನ್ನೊಂದು ಮಾತು ಹೇಳ್ಬೇಕಮ್ಮ ನಿಮ್ ಮಾತಿಗೆ ಪೂರಕವಾಗಿ. ಬೆಳಕು ಅಂತ ಅದು ಕೇವಲ ಕತ್ತಲನ್ನು ಓಡಿಸುವ ಬೆಳಕು ಅಂತ, ಈ ಸೂರ್ಯ ಅಥವಾ ದೀಪ ಅಥವಾ ನಕ್ಷತ್ರ ಇಂಥದ್ದೇ ಬೆಳಕಲ್ಲ. ಬೆಳಕಿನ ಸ್ವರೂಪವು ಕೂಡ ಬೇರೆ ಬೇರೆ ತರ ಇರುತ್ತೆ. ಈಗ ಮಾತಿನ ಸ್ವರೂಪವೇ ಬೇರೆ, ಅದು ಬೇರೆ ತರ ಬೆಳಕು. ಹಾಗೆ ಆತ್ಮ ಅಂತಕ್ಕಂಥದ್ರ ಬೆಳಕೇ ಬೇರೆ. ಆ ಆತ್ಮನೆಂಬ ಬೆಳಕಿನಿಂದಲೇ ಎಲ್ಲವೂ ಬೆಳಗ್ತಾ ಇರುತ್ತದೆ. ಆದ್ದರಿಂದ ತಾನು ಜ್ಯೋತಿ ಸ್ವರೂಪವಾಗಿರ್ತದೆ. ಅದು ಜ್ಯೋತಿ ಸ್ವರೂಪ ಅಂತಕ್ಕಂಥದ್ದು ನಮಗೆ ಹೊರಗಿನ ವಸ್ತುಗಳಿಂದಲೇ ಗೊತ್ತಾಗ್ತದೆ. ಜ್ಞಾನದ ಬೆಳಕು ಕೂಡ ಬರುತ್ತಲ್ಲ ಸರ್, ಜ್ಞಾನದ ಬೆಳಕು. ಹೌದು, ಆ ಜ್ಞಾನದ ಬೆಳಕನ್ನ ನಾವು ಧ್ಯಾನದ ಮೂಲಕ ಅನುಭವಿಸ್ಬೇಕು. ಅದು ಅನುಭವದಲ್ಲಿ ಗೋಚರವಾಗತಕ್ಕಂಥದ್ದು, ಅದು ಇಂದ್ರಿಯ ಗೋಚರವಾದಂತ ಬೆಳಕಲ್ಲ, ಅನುಭವ ಗೋಚರವಾಗಿರ್ತಕ್ಕಂಥ ಬೆಳಕು. ಆದ್ರಿಂದ ಆ ಬೆಳಕಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಸರ್. ನಮಸ್ಕಾರ. ಥ್ಯಾಂಕ್ ಯು ಸೋ ಮಚ್. ಉಮಾಮ ಮಾತಾಡಿ, ಅನ್ಮ್ಯೂಟ್ ಮಾಡ್ತೀನಿ. ನಾಗರಾಜ್ ಗುರುಗಳಿಗೂ ನಮಸ್ಕಾರ, ರಂಗನಾಥ್ ಗುರುಗಳಿಗೂ ಕೂಡ ನಮಸ್ಕಾರ. ಆಮೇಲೆ ಇವತ್ತು ಏನು ನಾಗರಾಜ್ ಅವರು ಸರ್ ಇಷ್ಟು ಶಂಕರಾಚಾರ್ಯ ಅದ್ವೈತದ ಬಗ್ಗೆ ಸ್ವಲ್ಪ ಧ್ವನಿ ಕೇಳಿಸ್ತಾ ಇಲ್ಲಮ್ಮ. ಅದ್ಭುತವಾಗಿತ್ತು. ಉಮಾಮ ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಿಲ್ಲ ಅಂತೆ. ಅದಕ್ಕೆ ಆಗ್ತಾ ಇಲ್ಲ ನನಗೆ, ಯಾಕಂದ್ರೆ ನನ್ನ ಇದು ಆರಾಮಿಲ್ಲ, ಜೋರಾಗಿ ಮಾತಾಡಿಕ್ ಆಗ್ತಾ ಇಲ್ಲ. ಇವರು ಹೇಳಿದಂತ ಅದ್ಭುತವಾಗಿತ್ತು. ಆಮೇಲೆ ಮೂರು ಶ್ಲೋಕಗಳ ಬಗ್ಗೆ ಕೂಡ ವಿವರಣೆಯಾಗಿ ತಿಳಿಸಿದ್ರು ಇವರು. ಅಷ್ಟು ಶಂಕರಾಚಾರ್ಯರ ವಿಷಯ ಅದ್ವೈತ ತಿಳ್ಕೊಳ್ಬೇಕಾದ್ರೆ ಬಹಳಷ್ಟು ಜ್ಞಾನವನ್ನು ಪಡೆದಿರಬೇಕು. ನಿಗೂಢವಾದಂತಹ ಚರ್ಚೆ ಇದು. ಎಷ್ಟು ಮನನ ಮಾಡಿದ್ರು, ಎಷ್ಟು ಕೇಳಿದ್ರು ಕೂಡ ಇದು ಹೇಳಲಿಕ್ಕೆ ಅಸಾಧ್ಯ. ಈಗ ತಾವು ಈ ಒಂದು ಬೆಳಕಿನ ಬಗ್ಗೆ, ಅದ್ವೈತದ ಬೆಳಕಿನ ಬಗ್ಗೆ ತಿಳಿಸ್ಕೊಂಡು ಈ ಚೆಂಡು ಯಾವ್ದು ರೀತಿಯಿಂದ ಅದನ್ನ ನಾವು ತಿಳ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿರ್ತಾರೆ. ಈ ಅದ್ವೈತದಷ್ಟು ನಿಗಡವಾದಂತ ಇದನ್ನು ಧ್ವನಿ ಕಡಿಮೆ ಬರ್ತಾ ಇದೆ ಅಮ್ಮ, ಸರಿಯಾಗಿ ಕೇಳಿಸ್ತಾ ಇಲ್ಲ. ಬರ್ತಾ ಇಲ್ಲ ಸರ್ ಏನು. ಈಗ ಈ ಸಿದ್ಧಾಂತ ಬಹಳಷ್ಟು ಕಠಿಣವಾದಂತ ಚೆಂಡು ಇದ್ದಂಗ ಇದು, ತಿಳ್ಕೊಂಡ್ರೆ ಮಾತ್ರ ತಿಳ್ಕೊಳಕ್ ಸಾಧ್ಯ. ಶಂಕರಾಚಾರ್ಯರ ಪ್ರತಿಯೊಂದು ಶ್ಲೋಕಗಳು, ಪ್ರತಿಯೊಂದು ವಾಕ್ಯ ಕೂಡ ನಾವು ಕೂಲಂಕುತವಾಗಿ ಹೇಳಿದ್ರೆ ಬಹಳಷ್ಟು ಅದ್ಭುತ. ಧನ್ಯವಾದಗಳಮ್ಮ. ಒಂದು ಒಂದು ವಿಚಾರ ಹೇಳಬೇಕು. ನಾನು ನಮ್ಮ ಗುರುಗಳನ್ನ ಕೇಳಿದೆ, ನಾನು
ಯಾಕೆ ನಮಗೆ ಬ್ರಹ್ಮಜ್ಞಾನ ಆಗೋದಿಲ್ಲ ಅಂತ. ನಾನು ಗುರುಗಳನ್ನ ಪ್ರಶ್ನೆ, ನಮಗೆ ಯಾಕೆ ಇಷ್ಟೆಲ್ಲ ಸಾಧನೆ ಮಾಡ್ತೀವಿ, ಇಷ್ಟೆಲ್ಲ ಮಾಡ್ತೀವಿ, ಅದ್ವೈತ ಅನುಭವ ನಮ್ಗೆ ಯಾಕೆ ಆಗೋದಿಲ್ಲ? ಅದಕ್ಕೆ ಅವ್ರು ಹೇಳಿದ್ರು, ನೀನು ಬೇರೆ ಅಂತ ತಿಳ್ಕೊಂಡು ನೀನು ಅದನ್ನು ಹುಡ್ಕೋಕ್ ಹೋಗ್ತೀಯ, ಅದಕ್ಕೆ ನಿನಗೆ ಅನುಭವ ಆಗಲ್ಲ. ಸರ್ವಂ ಖಲು ಇದಂ ಬ್ರಹ್ಮ ಅಂದ್ರೆ ನೀನು ಬ್ರಹ್ಮವೇ ಅಂತ ತಿಳ್ಕೊಂಡು ನೀನು ಸಾಧನೆ ಮಾಡೋದಿಲ್ಲ, ಅದರಿಂದ ನಾನು ಬೇರೆ ಅಂತಲೇ ಭಾವಿಸ್ಕೊಂಡಿರೋದ್ರಿಂದ ಅದು ಅನುಭವ ಆಗೋದಿಲ್ಲ. ಒಂದು ಅದ್ಭುತವಾದಂತಹ ಸೂತ್ರ. ನಾವು ಕೂಡ ಬ್ರಹ್ಮವೇ ಅಂತ ಅನುಸಂಧಾನ ಮಾಡಿಕೊಳ್ತಾ ನಾವು ಅದನ್ನ ಪಡೆಯಲಿಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮ ಮಾತು ಕೇಳಿಸ್ತಾ ಇಲ್ಲ ತಾಯಿ? ರೈಟ್ ರೈಟ್, ಸ್ವಲ್ಪ ಏನೋ ಸೌಂಡ್ ಪ್ರಾಬ್ಲಮ್. ಓಕೆ, ಥ್ಯಾಂಕ್ ಯು ಮಾಮ. ಅಶ್ವಿನಿ ಮೇಡಮ್ ಮಾತಾಡಿ, ಅನ್ಮ್ಯೂಟ್ ಮಾಡಿದ್ದೀನಿ. ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ ಸರ್, ಎಲ್ಲ ನಮಸ್ಕಾರ ಮಾಸ್ಟರ್ಸ್ ನಮಸ್ಕಾರ. ನಮಸ್ಕಾರ ಸರ್, ನಿಮ್ಮಂತ ಅನುಭವಿ ಮಾತುಗಳು ಕೇಳಬೇಕು ಅಂದ್ರೆ ನಿಜವಾಗ್ಲೂ ಅದೃಷ್ಟವಂತರು ನಾವು. ಅದ್ವೈತದ ಧನ್ಯವಾದ. ಬಗ್ಗೆ, ಅದರ ಬೆಳಕು ಬಗ್ಗೆ ಎಲ್ಲಿಂದ ಎಲ್ಲ ಬಂದ್ರು? ಸೂರ್ಯಂದೆ ಕಣಮ್ಮ. ಬೆಳಕು ಎಲ್ಲಿಂದ ಬಂದ್ರು? ಸೂರ್ಯಂದೆ. ಎಲ್ಲಿ ಜ್ಞಾನದ ವಾಕ್ಯ ಬರ್ತದೆ ಅದು ಭಗವಂತಂದೆ, ಅದು ಗುರುವಿಂದೆ, ಅದು ಬ್ರಹ್ಮ ವಿಚಾರವೇ. ಆದ್ರಿಂದ ಇಲ್ಲಿ ನಾನು ನೀನು ಅನ್ನೋದೇನು ಇಲ್ವೇ ಇಲ್ಲ. ದರ ಬೇಂದ್ರೆ ಅವರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ಇದು ನಭೋವಾಣಿ, ನಾನು ಬಾಯಿ ನೀನು ಕಿವಿ, ಕನ್ನಡದ ಹಾಗೆ ಕೇಳಿಸಬಹುದು ಈ ಮಾತು, ಆದರೆ ಇದು ಮಾನವೀಯ ಜೀವದಿಂ ಜೀವಕ್ಕೆ ಕಟ್ಟಿದ ಸೇತು ಅಂತ ಹೇಳಿ. ಎಲ್ಲವೂ ಕೂಡ ಪರಬ್ರಹ್ಮ ವಸ್ತುವಿನಲ್ಲೇ ಲೀನವಾಗಿರೋದ್ರಿಂದ ಸರ್ವಂ ಖಲು ಇದಂ ಬ್ರಹ್ಮ. ಇಲ್ಲಿ ಹೇಳೋರು ಕೇಳೋರು ನೆಪ ಮಾತ್ರ ಅಷ್ಟೆ. ಕೇಳುವ ಕಿವಿ ನೀನಾಗಿರ್ತೀಯ, ಹೇಳುವ ಬಾಯಿ ನಾನಾಗಿರ್ತೀನಿ. ಅದು ಆ ನಭೋವಾಣಿ ಅಂದ್ರೆ ಆ ಪರಾಪಶ್ಯಂತಿ ವೈಖರಿ ಅಂತಕ್ಕಂಥ, ಮಧ್ಯಮ ವೈಖರಿ ಅಂತಕ್ಕಂಥ ನಾಲ್ಕು ವಿಧವಾದ ಮಾತುಗಳೇನಿದ್ದಾವೆ ಆ ಎಲ್ಲ ಮಾತುಗಳಿಗೆ ಸಂಬಂಧಪಟ್ಟದ್ದು. ಇದು ಪಶ್ಯಂತಿ ಅಂತಕ್ಕಂಥ ಪರಾ ಅಂತಕ್ಕಂಥ ವಾಕ್ಯಕ್ಕೆ ಸಂಬಂಧಪಟ್ಟದ್ದು. ಆದ್ರಿಂದ ಮಾತುಗಿಂತ ಹೆಚ್ಚಾಗಿ ಅದು ಒಳಗಡೆ ಆನಂದದ ಅನುಭವವಾಗಿ ಬರ್ತದೆ. ಆ ಆನಂದದ ಅನುಭವ ನನ್ನಲ್ಲಿ ನಿಮ್ಮಲ್ಲಿ ಏಕವಾಗೋದ್ರಿಂದ ನಮಗೆ ಬಹಳ ಪ್ರೀತಿ ಕಾಣಿಸ್ತದೆ. ಇದು ಒಳಗಿರ್ತಕ್ಕಂಥ ಬ್ರಹ್ಮ ಅಂತಕ್ಕಂಥ ಬ್ರಹ್ಮಾನುಭವ ಇದೆ, ಇದನ್ನ ಅರಿತುಕೊಳ್ಬೇಕು ನಾವು. ಈಗ ನನ್ನ ಮಾತಿನಿಂದ ನಿಮ್ಗೆ ಆನಂದ ಆಯ್ತು, ಆನಂದ ಆಯ್ತು ಅಂತ ನೀವು ಆನಂದ ಪಟ್ರಿ, ನನಗೆ ಸಂತೋಷ ಆಯ್ತು. ಈ ಸಂತೋಷ ಅಂತಕ್ಕಂಥದ್ದು ವ್ಯಾಪಕವಾಗಿರ್ತಕ್ಕಂಥದ್ದು, ಇದು ಬ್ರಹ್ಮ ಸ್ವರೂಪವಾಗಿರ್ತಕ್ಕಂಥದ್ದು, ಇದೇ ನಿಜವಾದ ಅನುಭವ. ಅರಿತೇನು ಅರಿಯಲಿಲ್ಲ ಅಂತಕ್ಕಂಥದ್ದು ಇಂದ್ರಿಯ ಗೋಚರವಾದ್ದು. ಈ ಅನುಭವ ಇದೆಯಲ್ಲ, ಆನಂದವನ್ನು ಪಡತಕ್ಕಂಥ ಎಂಜಾಯ್ ಮಾಡ್ತಕ್ಕಂತಹ ಸ್ಥಿತಿ ಇದೆಯಲ್ಲ, ಅದು ಬ್ರಹ್ಮಾನುಭವ. ಸರ್, ನಿಮ್ಮಿಂದ ನಾನೊಂದೆರಡು ಇವತ್ತು ತಿಳ್ಕೊಂಡಿರೋ ವಿಚಾರ, ಅರಿವಿಗಿಂತ ಅನುಭವ ದೊಡ್ಡದು, ಎಲ್ಲವೂ ಪರಬ್ರಹ್ಮ ಅಂತ ಹೇಳಿದ್ರಿ. ಯಾವ ವಸ್ತು ಸ್ಥಿರವಾಗಿರುತ್ತೋ ಅದು ಪರಬ್ರಹ್ಮ ವಸ್ತು. ನಿನ್ನ ನಿಜವಾದ ಸ್ವರೂಪ ಆತ್ಮ ಸ್ವರೂಪ. ಆತ್ಮಕ್ಕೆ ಅಂಟಿದ ಕೊಳೆಯನ್ನು ನಿಮ್ಮಂತ ಗುರುಗಳ ಮೂಲಕ ತಿಳಿಬೇಕು ಅನ್ನೋ ವಿಚಾರ ತುಂಬಾ ಅದ್ಭುತವಾಗಿತ್ತು ಸರ್. ಧನ್ಯವಾದಗಳು. ಧನ್ಯವಾದಗಳು. ನಮಸ್ಕಾರ. ಥ್ಯಾಂಕ್ ಯು ಅಶ್ವಿನಿ ಮೇಡಮ್. ಏನಾದರೂ ಕ್ವಶನ್ಸ್ ಕೇಳೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ. ಅನ್ಮ್ಯೂಟ್ ಮಾಡಿದೆ, ಮಾತಾಡಿ ಮೇಡಮ್. ಬಸರು ಸರ್, ಅನ್ಮ್ಯೂಟ್ ಮಾಡಿದ್ರೆ ಮಾತಾಡಿ. ಎಲ್ಲ ಆತ್ಮಸೆಷನ್ ತುಂಬಾ ಅದ್ಭುತವಾಗಿದ್ರಿ. ಓಕೆ, ನಾನು ಸರ್ ನಾನು ಒಂದ್ 2-3 ಕಿಲೋಮೀಟರ್ ದೂರದಲ್ಲಿ ಹುಡುಕ್ತಾ ಇದ್ದೀನಿ. ಹಾ ಮೇಡಮ್, ಮೊಬೈಲ್ ಹತ್ರ ಇಟ್ಕೊಂಡು ಮಾತಾಡಿ, ಕೇಳಿಸ್ತಾ ಇಲ್ಲ. ನಾನು ಹೊರಗಡೆ ಹುಡುಕ್ತಾ ಇದ್ದು. ಓಕೆ, ಪಡಸಾಲೆಯಲ್ಲಿ ಕಳ್ಕೊಂಡು ಹೊರಗಡೆ ಹುಡುಕ್ತಾ ಇದ್ರು. ನಾವೊಂದ್ 2-3 ಕಿಲೋಮೀಟರ್ ದೂರದಲ್ಲಿ ಹುಡುಕ್ತಾ ಇದ್ದೀನಿ ಸರ್. ಅದು ಹುಡುಕ್ತಾ ಇದ್ದೀನಿ ಅನ್ನೋ ಅರಿವೇ ನಿಮಗ್ ಜ್ಞಾನ. ಆ ಹುಡುಕ್ತಾ ಇದ್ದೀನಿ ಅನ್ನೋದು ಯಾರಿಗೆ ಬರುತ್ತೆ, ಅವ್ರು ನಿಜವಾಗಿ ಹತ್ರ ಇರ್ತಾರ, ಅವ್ರು ಪಡಸಾಲೆಗೆ ಹುಡುಕ್ತಿರ್ತಾರ. ಯಾಕೆಂದ್ರೆ ನಾನು ಅರಿಯಲಿಲ್ಲ ಅಂತಕ್ಕಂಥ ಅನುಭವ ಕೂಡ ಬ್ರಹ್ಮದಲ್ಲಿ ಆಗೋದು, ಅರಿತೆ ಅಂತಕ್ಕಂಥ ಅನುಭವ ಕೂಡ ಬ್ರಹ್ಮದಲ್ಲಿ ಆಗೋದು, ಅರಿಯಲ್ಪಡುವ ವಸ್ತು ಅಲ್ಲ ಅಂತಕ್ಕಂಥದ್ದು ಬ್ರಹ್ಮದಲ್ಲಿ ಅನುಭವ ಆಗ್ತಕ್ಕಂಥದ್ದು. ಇರೋದು ಒಂದೇ ಅಂದಮೇಲೆ ಅನುಭವ ಬದಲಾಗ್ಲಿಕ್ಕೆ ಹೇಗೆ ಸಾಧ್ಯ? ಅದು ಸ್ಥಿರವಾಗಲ್ಲ. ಆ ಸ್ಥಿರವಾಗದೆ ಇರ್ತಕ್ಕಂಥದ್ದು ನಮ್ಮ ಲೋಪ. ಅದಕ್ಕೆ ಸಾಧನೆ ಅಗತ್ಯ ಇದೆ, ಬಹಳಷ್ಟು ಸಾಧನೆ ಮಾಡಿದರೆ ಅದು ಸ್ಥಿರವಾಗುತ್ತೆ. ಅಲ್ಲ ಅಂದ್ರೆ ನಮಗೆ ಬಂದು ಹೋಗಿ ವಿಚಾರ ಕಾಲದಲ್ಲಿ ನಾವು ಜ್ಞಾನಿಗಳು ಬ್ರಹ್ಮ ಅಂತ ಅನುಭವ ಆಗ್ತದೆ, ವಿಚಾರ ಬಿಟ್ಟ ತಕ್ಷಣ ನಮ್ಗೆ ಅಲ್ಲ ಅನ್ಸ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅನುಭವ ಸೀರಿಯಸ್ ಆಗಿರೋದಿಲ್ಲ. ಕಣದನಹಳ್ಳಿ ಅಂದ್ರೆ ಎಲ್ಲಿ ಬರುತ್ತೆ ಸರ್? ಕಣದನಹಳ್ಳಿ ಸರ್ ಹಿರಿಯೂರು ತಾಲೂಕಿನಲ್ಲಿ ಬರ್ತದೆ, ಧರ್ಮಪುರ ಅಂತ ಕೇಳಿರ್ಬೋದು ನೀವು.
ಹಿರಿಯೂರಿಂದ 30 ಕಿಲೋಮೀಟರ್ ಪೂರ್ವಕ್ಕೆ ಆಗುತ್ತೆ ಸರ್. ನಿಮ್ದು ನಿಮ್ಮ ಊರು ಯಾವ್ದು ಅಂತ ಗೊತ್ತಿಲ್ಲ. ನನ್ನದು ಮಸ್ಕಲ್ ಸರ್, ನಂದು ಮಸ್ಕಲ್ ಆದ್ರೆ ಮಸ್ಕಲಿಂದ ಮುಂದಕ್ಕೆ ಧರ್ಮಪುರ, ಧರ್ಮಪುರದಿಂದ ಮುಂದಕ್ಕೆ ಧರ್ಮಪುರದಿಂದ ಉತ್ತರಕ್ಕೆ ಕಣಜನಹಳ್ಳಿ 5 ಕಿಲೋಮೀಟರ್ ಆಗ್ತದೆ. ಸದ್ಯಕ್ಕೆ ನಾನು ಕಣಜನಹಳ್ಳಿ ಇರ್ಲಿಲ್ಲ ಸರ್, ದಾವಣಗೆರೆಯಲ್ಲಿ ಇದ್ದೇನೆ. ಸರ್ ನಾನು ದಾವಣಗೆರೆಯಲ್ಲೇ ಇದೆ ಸರ್. ಥ್ಯಾಂಕ್ಸ್ ಸರ್, ಹೌದಾ, ಥ್ಯಾಂಕ್ಸ್ ಎಲ್ಲ ಎಲ್ಲಿದ್ದೀರಿ? ಸರ್ ವಿದ್ಯಾನಗರದಲ್ಲಿ ಇದ್ದೀನಿ ಸರ್. ನಾನು ನಿಮ್ಗೆ ಹತ್ರ ಇದ್ದೇನೆ, ಶಿವಕುಮಾರ ಸ್ವಾಮಿ ಬಡಾವಣೆ ಸೆಕೆಂಡ್ ಸ್ಟೇಜ್ ಫಸ್ಟ್ ಮೇನ್ ಆರನೇ ಕ್ರಾಸ್. ಕರೆಕ್ಟ್ ಸರ್, ಅದೇ ರಾಮ್ ಸರ್ ಅಲ್ಲೇ ಇರತ್ತೆ ಸರ್. ಹಾ, ನಿಮ್ದು ಹತ್ರ ಆಗ್ತದೆ ಅನ್ಸುತ್ತೆ. ಹೌದು ಸರ್, ಹೌದು. ಥ್ಯಾಂಕ್ಸ್ ಸರ್, ಧನ್ಯವಾದಗಳು, ನಮಸ್ಕಾರ. ಮಾತಾಡಿ ಸರ್. ನಮಸ್ತೆ ಸರ್. ನಮಸ್ಕಾರ ಸರ್. ಬಹಳ ಅದ್ಭುತವಾದಂತ ಜ್ಞಾನದ ವಿಷಯವನ್ನು ಬೋಧಿಸಿದ ಸರ್. ಸೂಜಿ ಉದಾಹರಣೆಯನ್ನು ಕೊಟ್ಟು ನಮ್ಮ ಜ್ಞಾನದ ಉದಾಹರಣೆ, ಒಂದು ದೇಹದಲ್ಲಿ ಯಾವ ಆತ್ಮದಲ್ಲಿ ಚೈತನ್ಯ ಇದೆಯೋ ಅದನ್ನು ಹುಡುಕೋದು ಬಹಳ ಪ್ರಯತ್ನ ಇದರಲ್ಲ, ಬಹಳ ಸೂಕ್ಷ್ಮವಾದಂತ ಪ್ರಶ್ನೆ ಸರ್. ಮುಕ್ತಿ ಎಂದರೇನು? ಬಿಡುಗಡೆ. ಬಿಡುಗಡೆ ಬಿಡುಗಡೆ ಯಾವುದರಿಂದ? ಶೋಕ ಮೋಹಗಳಿಂದ ಬಿಡುಗಡೆ. ನಾವು ಆನಂದ ಸ್ವರೂಪ ಅಂತ ತಿಳ್ಕೊಳ್ಳೋದೇ ಮುಕ್ತಿ. ನಾವು ದೇಹ ನಮ್ಮ ದುಃಖ ಸುಖ ದುಃಖಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದನ್ನು ತಿಳ್ಕೊಳ್ಳೋದೇ ಬಂಧನ. ಈ ಬಂಧವನ್ನು ಬಿಡ್ತಕ್ಕಂಥದ್ದು ನಾನು ಅಲ್ಲ ಅಂತ ತಿಳ್ಕೊಂಡ್ರೆ ಮುಕ್ತಿ. ಬಿಡುಗಡೆ ಅಂತ, ಮುಕ್ತಿ ಅಂದ್ರೆ ಬಿಡುಗಡೆ ಅಂತ ಅರ್ಥ. ಯಾವ್ದರಿಂದ ಬಿಡುಗಡೆ ಆಗ್ಬೇಕು? ಶೋಕ ಮೋಹಗಳಿಂದ ಬಿಡುಗಡೆ ಆಗ್ಬೇಕು. ಯಾವುದರಿಂದ? ಶೋಕ ಮೋಹ ದೇಹ ನಾನು ಅಂತ ತಿಳ್ಕೊಂಡಿರೋದ್ರಿಂದ ಶೋಕ ಮೋಹಗಳು ಇದಕ್ಕೆ ಅಪ್ಲೈ ಆಗ್ತವೆ. ಇದನ್ನ ನಾನು ಅಂತ ತಿಳ್ಕೊಂಡ್ಬಿಡ್ತೇನೆ. ಆದ್ರೆ ನನ್ನ ಮಾತ ಒಂದು, ನಾವು ಎಲ್ಲರೂ ಆತ್ಮಜ್ಞಾನಿಗಳೇ ಮಾತಾಡ್ತೀವಿ. ಆತ್ಮಜ್ಞಾನ ಅಂತ ತಿಳ್ಕೊಳ್ಳಲ್ಲ ಅಷ್ಟೇ. ಹೆಂಗೇನ ನೋಡಿ, ನನ್ನ ಕೈಗೆ ಒಂದು ಗಾಯ ಆಗ್ಬಿಟ್ಟಿದೆ ಸಾರ್ ಅಂತೀವಿ. ನನ್ನ ಕೈ ಅಂತೀವಿ, ನಾನು ಕೈ ಏನಲ್ಲ, ನನ್ನ ಕೈ ಅಂತೀವಿ. ನನ್ನ ಮನಸ್ಸೇ ಯಾಕೋ ಸರಿ ಇಲ್ಲ ಸಾರ್ ಇವತ್ತು ಅಂತೀವಿ. ನನ್ನ ಮನಸ್ಸು ಅಂತೀವಿ, ನಾನು ಮನಸ್ಸು ಅನ್ನಲ್ಲ. ಆದ್ರೆ ಇದೆಲ್ಲವೂ ನನಗಾಗಿದೆ ಅಂತ ಅನ್ಕರ್ತೀವಿ. ಎಲ್ಲಿ ನಿಜವಾದ ಅಧ್ಯಾಸ ಅಂದ್ರೆ ಅಲ್ಲಿ ಆ ಸೂಕ್ಷ್ಮವನ್ನು ತಿಳ್ಕೊಳ್ಬೇಕು. ನನ್ನ ಕೈ ಅನ್ಬೇಕಾದ್ರೆ ನಾನ್ ಬೇರೆ, ಕೈ ಬೇರೆ ಅಂತ ಅರ್ಥ ಆಯ್ತು. ನನ್ನ ಕೈ ಇದು, ನಾನು ಕೈ ಅಲ್ಲ ಅಂತ. ಆದ್ರೆ ನನ್ನ ಕೈ ಗಾಯ ಆದ್ರೆ ನನಗೆ ನೋವಾಯ್ತು ಅಂತ ನಾನು ಒದಾಡ್ತಿರ್ತೀನಿ. ನನ್ನ ಕೈ ಅಂತಂದ್ಮೇಲೆ ಅದ್ ಬೇರೆ ತಾನೆ, ಅದಕ್ ನೋವಾದ ನನಗೆ ಯಾಕೆ ಆಗ್ಬೇಕು? ನಾನು ಅದೇ ಅಂತ ತಿಳ್ಕೊಂಡ್ಬಿಟ್ಟಿರ್ತೀನಿ. ನನ್ನ ಕೈ ನಾನೇ, ನನ್ನ ದೇಹ ನಾನೇ ಅಂತ ತಿಳ್ಕೊಂಡಿರ್ತೀನಿ. ಅದರಿಂದ ದೇಹಕ್ಕಾಗುವ ಸುಖ ದುಃಖಗಳು, ಶೋಕ ಮೋಹಗಳು ನನಗೆ ಆಗ್ಬಿಡ್ತಾವೆ. ನಾನು ದೇಹ ಅಲ್ಲ ಅನ್ನೋದನ್ನ, ನಾನು ಈಗ ದೇಹ ಅಂತ ಹೆಂಗೆ ಸ್ಥಿರವಾಗಿದೆಯೋ, ನಾನು ದೇಹ ಅಲ್ಲ ಅನ್ನೋದು ಅಷ್ಟೇ ಸ್ಥಿರವಾಗ್ಬೇಕು. ಹಂಗ ಸ್ಥಿರವಾದಾಗ ನಮಗೆ ನೋವುಗಳು ಇಲ್ದಂಗ. ಸರಿ ಸರ್, ಇದೆ ಮಾನವ ಪ್ರಪಂಚವನ್ನು ಆಶೆ ರೂಪದಿಂದ ಕೂಡಿದಂತ, ಪ್ರತಿಯೊಬ್ಬರಿಗೂ ಬೇಕಾದಂತ ಆಶೆಯನ್ನು ತ್ಯಾಗ ಮಾಡೋದ ಕಷ್ಟ ಐತಲ್ಲ ಸರ್. ಇದು ಅದು ಯಾರಿಗೆ ಅಂತ ವಿಚಾರ ಮಾಡಿದ್ರೆ ತ್ಯಾಗ ಆಗ್ತದೆ. ಅದು ಆಸೆ ಅಂತಕ್ಕಂಥದ್ದು ಯಾರಿಗೆ ಆಗ ವಿಚಾರ ಮಾಡ್ರಿ. ಆಸೆ ಅಂತಕ್ಕಂಥದ್ದು ನನಗೆ ಅಂತ, ನನಗೆ ಹೆಂಗ ಆಗುತ್ತಿದೆ ಆಸೆ, ನಾನು ಯಾರು? ಅದಕ್ಕೆ ಅವರು ನಿಜಗುಣ ಶಿವ ಸ್ಪಷ್ಟವಾಗಿ ಹೇಳ್ತಾರೆ, ಆರು ನಾನೆಂದು ವಿಚಾರಿಸು. ವಿಷನೆಂದರೆ ವಿಷಮ ಸಂಸಾರ ವಿಧನ ಕನಸೆಂದರಿ. ಕನಸಿನಲ್ಲಿ ನಿಮಗೊಂದು ಆಸೆ ಆಗುತ್ತಪ್ಪ. ಕನಸಿನಲ್ಲಿ ಮಾವಿನ ಒಂದು ಗಾದೆ ಇದೆ, ಕನಸಿನಲ್ಲಿ ಮಾವಿನ ಹಣ್ಣಿನ ರಸಾಯನ ತಿಂದು ಎಚ್ಚರದಾಗ ಹುಡುಕಾಡಿದ್ರು. ಕನಸಿನಲ್ಲಿ ತಿಂದಿರ್ತೀವಿ ಮತ್ತೆ ಎಚ್ಚರದಲ್ಲಿ ತಿಂದಿರ್ತೀವಿ. ಎಚ್ಚರದಲ್ಲಿ ತಿಂದಿದ್ದಕ್ಕೂ ಕನಸಿನಲ್ಲಿ ತಿಂದಿರೋದಕ್ಕೂ ವ್ಯತ್ಯಾಸ ಏನು? ಇದು ಎಚ್ಚರ ಅಲ್ಲ, ಈಗ ನಾವು ಮಾತಾಡ್ತಿರೋ ಒಂದು ಕನಸಿರ್ಬೋದು. ಇದಲ್ಲ ಅಂತ ಹೆಂಗಂತೀರಿ ಹೇಳ್ರಿ? ಕರೆಕ್ಟ್. ಅದ್ವೈತವನ್ನು ಸಿದ್ಧ ಅನುಭವ ಸಿದ್ಧವನ್ನಾಗಿ ಮಾಡ್ಕೊಳ್ಳೋವರೆಗೆ ಎಲ್ಲ ಸಮಸ್ಯೆಗಳು ಇರ್ತವೆ. ಅದನ್ನು ಶ್ರೋತ್ರಿಯನು ಬ್ರಹ್ಮನಿಷ್ಠನೂ ಆದಂತ ಗುರುವಿನಿಂದ ಆ ಸಂಶಯಗಳನ್ನ ಬಗೆಹರಿಸ್ಕೋಬೇಕು. ಅವನ್ ಕೇಳ್ಬೇಕಾದ್ರೂ ಕೂಡ ಸಾರ್ಥಕವಾದ ಪ್ರಶ್ನೆಗಳನ್ನ ಕೇಳ್ಬೇಕು. ಇಲ್ದಿರ ಅರಮನೆ ಮುಂದೆ ನಿಂತ್ಕೊಂಡು ಅರವೇ ಸೊಪ್ಪು ಕೇಳ್ದಂಗ ಆಗುತ್ತೆ. ಕರೆಕ್ಟ್. ಓಕೆ, ತುಂಬಾ ಧನ್ಯವಾದಗಳು ಗುರುಜಿ. ಬಹಳ ಉತ್ತಮವಾದಂತಹ ಜ್ಞಾನದ ವಿಷಯಗಳನ್ನು ಉಣಬಡಿಸಿದ್ರ ನಿಮಗೆಲ್ಲರಿಗೂ, ಇಲ್ಲಿರುವ ಎಲ್ಲ ಜ್ಞಾನ ಬಂಧುಗಳಿಗೂ ತುಂಬಾ ಹೃದಯದಿಂದ ಧನ್ಯವಾದಗಳು. ಧನ್ಯವಾದಗಳು ಸರ್, ನಮಸ್ಕಾರ. ಥ್ಯಾಂಕ್ ಯು ಪ್ರಕಾಶ್ ಸರ್. ಗುರುಗಳೇ ನಮಸ್ಕಾರ. ಇವತ್ತು ನಿಮ್ಮನ್ನ ನೋಡಿದ್ರೆ ಏನ್ ಅಂದ್ರೆ, ಸಾಕ್ಷಾತ್ ಶಂಕರಾಚಾರ್ಯರೇ ಬಂದು ಇವತ್ತು ಅದ್ವೈತ ಸಿದ್ಧಾಂತವನ್ನ ಬೋಧನೆ ಮಾಡಿದ ಹಾಗೆ ಇತ್ತು. ಯಾಕಂದ್ರೆ ಪ್ರತಿದಿನ ನಾವು ಪತ್ರಿಜಿ ಗುರುಗಳ ಒಂದು ಕಾನ್ಸೆಪ್ಟ್ ಅಲ್ಲೂ ನಾವು ಏನ್ ತಿಳ್ಕೊಂತಾ ಇದೀವಿ ಅಂತಂದ್ರೆ, ಅದ್ವೈತ ಸಿದ್ಧಾಂತವನ್ನೇ ನಾವು ತಿಳ್ಕೊಂತ ಇದೀವಿ. ಫಸ್ಟ್ ನಮ್ಮನ್ನ ನಾವು ಅರ್ಥಕೋಬೇಕು. ಅರ್ಥಕೊಳ್ಳೋದು ಅಂತಂದ್ರೆ ತಿಳುವಳಿಕೆ. ನಮ್ಮಲ್ಲಿ
ಪ್ರಜ್ಞೆ ಬರ್ಬೇಕು. ಅದು ನಾನು ಯಾರು, ನಾನು ಏನಾಗಿದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರಜ್ಞೆ ನಮ್ಮಲ್ಲಿ ಇರ್ಬೇಕು ಅನ್ನೋದು ತುಂಬಾ ನೀವು ಚೆನ್ನಾಗಿ ಹೇಳ್ರಿ. ಮತ್ತೆ ದೇಹಕ್ಕೆ ಪ್ರಜ್ಞೆ ಇರೋದಿಲ್ಲ, ಆತ್ಮಕ್ಕೆ ಯಾವಾಗ್ಲೂ ಪ್ರಜ್ಞೆ ಇರುತ್ತೆ, ಆತ್ಮ ಯಾವಾಗ್ಲೂ ಎಚ್ಚರವಾಗಿರುತ್ತೆ ಅಂತಾನು ಹೇಳಿದ್ರಿ. ಮತ್ತೆ ಜ್ಞಾನದ ಬೆಳಕು ಸೂರ್ಯ ಚಂದ್ರರಿಗಿಂತ ಜಾಸ್ತಿ ಏನಾಗಿರುತ್ತೆ ನಮ್ಮ ಒಂದು ಬೆಳಕನ್ನ, ನಾವು ಜ್ಞಾನದ ಬೆಳಕನ್ನ ನಾವು ಧ್ಯಾನದಲ್ಲಿ ಕಾಣ್ಬೇಕು ಅಂತ ಹೇಳಿದ್ರಿ. ಯಾವಾಗ್ಲೂ ಆತ್ಮಕ್ಕೆ ಆನಂದವನ್ನೇ ಕೊಡ್ಬೇಕು. ಆತ್ಮ ಅನ್ನೋದು ಬ್ರಹ್ಮಾನಂದ. ನಾವ್ ಯಾವಾಗ್ಲೂ ಆತ್ಮವನ್ನ ಸಂತೋಷವಾಗಿ ಇಡಕ್ಕೆ ನೋಡ್ಬೇಕು. ಅವಾಗ ನಮ್ಗೆ ಒಂದು ಅದ್ಭುತವಾದ ಪ್ರಕಾಶವನ್ನ ಕಾಣುತ್ತೆ ಅಂತ ಚೆನ್ನಾಗಿ ಹೇಳಿದ್ವಿ ಗುರುಗಳೇ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಧನ್ಯವಾದಗಳು, ಧನ್ಯವಾದ. ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಇಷ್ಟೇ ಅಂತ ಅನ್ಸುತ್ತದೆ. ಆಮೇಲೆ ಇನ್ನೊಂದು ವಿಚಾರ ಏನು ಅಂದ್ರೆ, ನೀವು ಹೇಳಿರಿ ಆತ್ಮವನ್ನು ಸಂತೋಷವಾಗಿ ಇಡೋದಕ್ಕೆ ಪ್ರಯತ್ನ ಮಾಡ್ಬೇಕು. ನೀವು ಪ್ರಯತ್ನ ಮಾಡೋದು ಆತ್ಮಕ್ಕೆ ಸಂತೋಷ ಪಡೋಕ್ಕಲ್ಲ, ಆತ್ಮನ ಸಂತೋಷವೇ, ಸಂತೋಷವೇ ಆತ್ಮ. ಪತ್ರಿಜಿ ಪತ್ರಿಜಿ ಒಂದು ಪತ್ರಿಜಿ ಮಹಾರಾಜರು ಬೇಸಿಕ್ ಆಗಿ ಧ್ಯಾನ ಹಾಕಿದ್ದ ಅದೇ ಉದ್ದೇಶ. ಮೊದಲು ಇಲ್ಲಿ ಬಂದು ಉಸಿರಾಟ ಗಮನಿಸ್ಲಿ, ಆಮೇಲೆ ಎಲ್ಲ ತನ್ನಷ್ಟು ತಾನೇ ತಿಳ್ಕೊಂತ ಹೋಗ್ತಾರೆ ಅಂತೇಳಿ, ಅಟ್ಲೀಸ್ಟ್ ಬಂದು ಕುತ್ಕೊಳ್ಳೋದು ಅಭ್ಯಾಸ ಆಗ್ಲಿ ಅಂತ ಧ್ಯಾನ ಮಾಡ್ಬೇಕು ಕಲ್ಸಿರೋ. ಅವ್ರಿಗೆ ತಾತ್ಪರ್ಯ ಇರೋದು ಆತ್ಮಜ್ಞಾನದ ಕಡೆಗೆ. ಧ್ಯಾನ ಅನ್ನೋದು ನಮ್ಗೊಂದು ಸಾಧನೆ ಮಾಡಿಕೊಟ್ರು ಅವರು. ಯಾಕೆಂದ್ರೆ ಬೇಸಿಕ್ ಆಗಿ ಕಡೆ ಪಕ್ಷ ಇಷ್ಟಾದ್ರೂ ಮಾಡ್ಲಿ, ಇಷ್ಟು ಸಾಧನೆ ಮಾಡದಿದ್ರೆ ಅವನಿಗೆ ಆಗಲ್ಲ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವನು ಇದು ಮಾಡ್ತಾ ಹೋದ್ರೆ ಮುಂದಿಂದೆಲ್ಲ ಸಿಗುತ್ತೆ. ಅದಕ್ಕೆ ಅವ್ರು ಹೇಳಿ ಸ್ವಾಧ್ಯಾಯನ ಬಹಳಷ್ಟು ಪ್ರಮುಖವನ್ನಾಗಿ ಹೇಳಿರೋರು. ಬೇರೆಯವರಿಂದ ಬೋಧ, ತಾನು ಸ್ವಂತ ಪುಸ್ತಕಗಳನ್ನ ಓದ್ತಕ್ಕಂಥದ್ದು, ಗ್ರಂಥ ಸ್ವಾಧ್ಯಾಯ, ಇವುಗಳನ್ನು ಬಹಳಷ್ಟು ಮಾಡ್ರಿ ಅಂತ ಪತ್ರಿ ಮಹಾರಾಜರು ಹೇಳ್ತಾ ಇದ್ರು. ಅದನ್ನ ನಾವು ಬೇಸಾಗಿ ಇಟ್ಕೋಬೇಕು. ಪತ್ರಿ ಮಹಾರಾಜರ ಧ್ಯಾನ ಕ್ರಮವನ್ನು ನಾವು ಬುನಾದಿಯನ್ನಾಗಿ ಇಟ್ಕೊಂಡು ಅದ್ರ ಮೇಲೆ ಅದ್ವೈತಾನುಭವ ಸಿದ್ಧಿಯ ಬಿಲ್ಡಿಂಗ್ ಕಟ್ಕೊಂತ ಹೋಗು. ಅದು ಪಿರಮಿಡ್, ಪಿರಮಿಡ್ನ ಮೂಲ ಉದ್ದೇಶನೇ ಅದು. ಓಕೆ, ಧನ್ಯವಾದ ಗುರುಗಳೇ. ಧನ್ಯವಾದ, ನಮಸ್ಕಾರ. ನಮಸ್ಕಾರ, ನಮಸ್ಕಾರ. ಕಾರ್ಯಕ್ರಮ ತುಂಬಾ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮ ಈಗ ಧ್ಯಾನ ಸಂದೇಶ, ಆತ್ಮಜ್ಞಾನ ಸಂದೇಶ ಈಗ ಮುಗಿತಾ ಇದೆ ಸರ್. ನಾನು ನಿರ್ಗಮಿಸಬಹುದು ಅಂತ ಕೇಳ್ಕೊಳ್ತೀನಿ ಸರ್. ಎಲ್ರಿಗೂ ಧನ್ಯವಾದಗಳು, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರ್ಲಿ. ನಮಸ್ಕಾರ. ಸ್ನೇಹಿತರೆ, ಇಷ್ಟವರೆಗೂ ಅದ್ಭುತವಾದ ಈ ಪ್ರವಚನವನ್ನು ಕೇಳ್ಕೊಂಡಿದ್ವಿ. ಅಂದ್ರೆ ಅದ್ವೈತ ಬಗ್ಗೆ ತಿಳ್ಕೊಂಡ್ರೆ ಎಷ್ಟು ತಿಳ್ಕೊಂಡ್ರು ಅದು ಕಡಿಮೆನೆ, ಇನ್ನು ಎಷ್ಟು ತಿಳ್ಕೊಂಡಿದ್ರು ಇನ್ನು ತಿಳ್ಕೋಬೇಕಂತಾನೆ ಇರ್ತದೆ, ಇನ್ನು ಅದು ಮುಗಿಯಲ್ಲ. ಓಕೆ, ಆದ್ರೂ ಸರ್ ಅದ್ಭುತವಾಗಿ ಹೇಳಿದ್ರು, ನಮ್ಗೆಲ್ಲರಿಗೂ ಅರಿವು ಮುಟ್ಟಿದ್ರು ಅವರು.